ಹಲೋ ಫ್ರೆಂಡ್ಸ್, ಸೊ ಇವತ್ತಿನ ಈ ಓಡಿ ಓ ಪಿ ಸೀರೀಸ್ ಒಳಗೆ ನಾವು ಪ್ರಾಡಕ್ಟ್ ತೊಗೊಂಬರಾಗತ್ತೀವಿ ಬಿಜಾಪುರಿಂದ. ದ್ಯಾಟ್ ಈಸ್ ಲೆಮನ್, ಅಂದರೆ ಲಿಂಬೆಹಣ್ಣು. ಸೊ ಲಿಂಬೆಹಣ್ಣು ಬಿಜಾಪುರ ಒಳಗೆ ಭಾಳಷ್ಟು ಕ್ವಾಂಟಿಟಿ ಒಳಗೆ ಪ್ರೊಡ್ಯೂಸ್ ಮಾಡ್ತಾರೆ, ಇದು ಎಲ್ಲರಿಗೂ ಗೊತ್ತೈತಿ. ಆಮೇಲೆ ಲೆಮನ್ ಜೊತೆಗೆ ಭಾಳಷ್ಟು ಬೇರೆ ಬೇರೆ ಪ್ರಾಡಕ್ಟ್ಸ್ನೂ ಅದಾವೆ. ಲೆಮನ್ ಐತಿ, ಗ್ರೇಪ್ಸ್ ಅದಾವೆ, ರೆಸಿನ್ಸ್ ಐತಿ, ಆಮೇಲೆ ಪೊಮೊಗ್ರಾನೆಟ್ಸ್ ಅಂದರೆ ದಾಳಿಂಬೆ ಹಣ್ಣು. ಸೊ ಇವೆಲ್ಲಾನು ಪ್ರಾಡಕ್ಟ್ಸ್, ಭಾಳಷ್ಟು ಇನ್ನೂ ಪ್ರಾಡಕ್ಟ್ಸ್ ಬಿಜಾಪುರ ಡಿಸ್ಟ್ರಿಕ್ಟ್ ಒಳಗೆ ಇನ್ ಆ್ಯಂಡ್ ಅರೌಂಡ್ ಬಿಜಾಪುರ್ ಪ್ರೊಡ್ಯೂಸ್ ಮಾಡ್ತಾರೆ. ಆದರೆ ಗೌರ್ಮೆಂಟ್ ಏನೈತಿ, ಲೆಮನನ್ನು ರೆಕಗ್ನೈಸ್ ಮಾಡ್ಯಾರ. ಸೊ ವಾಟ್ ಈಸ್ ಹ್ಯಾಪ್ನಿಂಗ್ ಅಗೇನ್, ದ ಸೇಮ್ ಸ್ಟೋರಿ. ಕರ್ನಾಟಕ ಗೌರ್ಮೆಂಟ್ದವರು ಎಕ್ಸ್ಪೋರ್ಟ್ ಪೊಟೆನ್ಷಿಯಲ್ ಜಾಸ್ತಿ ಇರುವಂಥ ಪ್ರಾಡಕ್ಟ್ಸನ್ನು ಪ್ರತಿಯೊಂದು ಡಿಸ್ಟ್ರಿಕ್ಟಿಗೆ ರೆಕಗ್ನೈಸ್ ಮಾಡಕತ್ತಾರ. ಸೊ ಹಂಗೆ ಬಿಜಾಪುರ್ ಡಿಸ್ಟ್ರಿಕ್ಟ್ದು ಲೆಮನ್ ಅಂಥೇಳಿ ಅವ್ರು ರೆಕಗ್ನೈಸ್ ಮಾಡ್ಯಾರ. ಸೊ ಇದು ಬೇಸಿಕಲಿ ಕರ್ನಾಟಕ ಸ್ಟೇಟ್ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಆ್ಯಂಡ್ ಎಕ್ಸ್ಪೋರ್ಟ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಕೆಪ್ಯಾಕ್ದವ್ರು ಇದನ್ನು ಮ್ಯಾನೇಜ್ ಮಾಡ್ತಾರೆ, ಅದು ನೋಡಲ್ ಏಜೆನ್ಸಿ ಐತಿ. ಆಮೇಲೆ ಇದರದ ಆ್ಯಕ್ಷನ್ ಪ್ಲಾನ್ ಆಮೇಲೆ ರಿಪೋರ್ಟ್ ಏನೈತಿ ಅದನ್ನು BTPCದವರು ಅವ್ರ ವೆಬ್ಸೈಟ್ ಮೇಲೆ ಬಿಟ್ಟಾರ. ಸೊ ಲೆಟ್ ಅಸ್ ಸೀ ಲೆಮನ್ ಒಳಗೆ ಏನೈತಿ, ಆಮೇಲೆ ಏನೇನು ಪ್ರಾಡಕ್ಟ್ಸ್ ನಾವು ಲೆಮನ್ ಒಳಗೆ ಮಾಡ್ಬೋದು, ಆಮೇಲೆ ಲೆಮನ್ ಅರೌಂಡ್ ಬೈ ಪ್ರಾಡಕ್ಟ್ಸ್ ಏನೇನು ಅದಾವೆ, ಆಮೇಲೆ ಯಾವ ಕಂಟ್ರೀಸಿಗೆ ಹೋಗತ್ತಾವೆ, ಅದ್ರ ಡಿಮಾಂಡ್ ಹೆಂಗೈತಿ, ಸ್ಕೋಪ್ ಹೆಂಗೈತಿ, ಯಾವ ಕಂಟ್ರೀಸಿಗೆ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳಕತ್ತಾರ, ಇದೆಲ್ಲಾನು ಡೀಟೇಲ್ಸ್ ಈ ವಿಡಿಯೋ ಒಳಗೆ ನೋಡ್ತೀವಿ. ಓಕೆ, ಸೊ ಸಿಟ್ರಸ್ ಲೆಮನ್ ಆರ್ ನಿಂಬು ಆಸ್ ದೇ ಕಾಲ್ಡ್ ಇಟ್ ಇನ್ ಇಂಡಿಯಾ. ಓಕೆ, ಸೊ ಇಂಡಿಯಾ ಒಳಗೆ ಇದಕ್ಕೆ ಸಿಟ್ರಸ್ ಲೆಮನ್ ನಿಂಬು ಅಂತೇಳಿ ಕರೀತಾರೆ, ಅಥವಾ ನಮ್ಮ ಸೈಡ್ ಸೌತ್ ಸೈಡ್ ಇದಕ್ಕೆ ಲಿಂಬೆ ಅಂತಾರೆ. ಆಮೇಲೆ ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ ಒಳಗೆ ಬೇರೆ ಬೇರೆ ಲ್ಯಾಂಗ್ವೇಜ್ ಒಳಗೆ ಇದಕ್ಕೆ ಬೇರೆ ಬೇರೆ ಹೆಸರು ಕರೀತಾರೆ. ಸೊ ಇದು ಲಿಂಬೆಂದು ಹೆಸರು ಎಲ್ಲಿಂದ ಬಂದೈತಂತಂದ್ರೆ ಪರ್ಷಿಯಾದಿಂದ ಬಂದೈತಿ. ಇಟ್ಸ್ ಅ ಪರ್ಷಿಯನ್ ವರ್ಡ್ ಲಿಮುನ್. ಓಕೆ, ನೀವು ಇಲ್ಲಿ ಕಾಣಿಸ್ಲಿಕ್ಕೆ ನಾನು ಸ್ವಲ್ಪ ಈ ಸೈಡ್ ಹಾಕ್ತೀನಿ. ಓಕೆ, ಸೊ ಐ ಗೆಸ್ ನೌ ಯು ಕ್ಯಾನ್ ಸಿ ದ ಪರ್ಷಿಯನ್ ವರ್ಡ್ ಈಸ್ ಲಿಮುನ್. ಓಕೆ, ಸೊ ಲಿಮುನ್ ಅಂತ ಏನು ವರ್ಡ್ ಐತಿ, ಆ ವರ್ಡ್ದಿಂದ ಲಿಂಬೆ ಅಂದ ಪ್ರಾಪರ್ ಹೆಸರು ಬಂದೈತಿ, ದ್ಯಾಟ್ ಈಸ್ ಲೆಮನ್. ಓಕೆ, ಸೊ ಇದ್ರೊಳಗೆ ಮೇಜರ್ಲಿ ಏನೈತೆ, ದ ಜ್ಯೂಸ್ ಆಫ್ ಲೆಮನ್ ಕಾಂಪ್ರಮೈಸಸ್ 5-6% ಆಫ್ ಸಿಟ್ರಿಕ್ ಆ್ಯಸಿಡ್. ಅಂದರೆ 5-6% ಅದ್ರೊಳಗೆ ಸಿಟ್ರಿಕ್ ಆ್ಯಸಿಡ್ ಇರ್ತೈತಿ. ಪಿ ಎಚ್ ಆಫ್ ಅರೌಂಡ್ 2.2, ಪಿ ಎಚ್ ವ್ಯಾಲ್ಯೂ ಏನು ಇರ್ತೈತಿ ಅದ್ರ 2.2 ಇರ್ತೈತಿ. ಗಿವಿಂಗ್ ಇಟ್ ಅ ಸೋರ್ ಟೇಸ್ಟ್ ಆ್ಯಂಡ್ ಇಟ್ಸ್ ಆಲ್ಸೋ ರಿಚ್ ಇನ್ ವಿಟಮಿನ್ ಸಿ. ಇರ್ ವಿಟಮಿನ್ ಸಿ ಕಂಟೆಂಟ್ ಅದ್ರೊಳಗೆ ಜಾಸ್ತಿ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ಲಿಂಬೆಯನ್ನು ನಮ್ಮ ಫುಡ್ ಒಳಗೆ ಯೂಸ್ ಮಾಡ್ತೀವಿ. ಒಂದು ಸ್ವಲ್ಪ ಪ್ರಮಾಣದಾಗ ವಿಟಮಿನ್ ಬಿನೂ ಅದ್ರೊಳಗೆ ಇರ್ತೈತಿ, ಪರ್ಟಿಕ್ಯುಲರ್ಲಿ ಥಿಯಾಮೈನ್, ರಿಬೋಫ್ಲಾವಿನ್ ಆ್ಯಂಡ್ ನಿಯಾಸಿನ್. ಸೊ ಇದೆಲ್ಲನೂ ಇದ್ರದ್ದು ಪ್ರಾಪರ್ಟಿ ಐತಿ. ಆಮೇಲೆ ಇದ್ರ ಕಂಟೆಂಟ್ಸ್ ಅದಾವೆ, ಇಂಗ್ರೀಡಿಯೆಂಟ್ಸ್ ಇದ್ರ ಲಿಂಬೆನೊಳಗೆ ಏನೇನು ಇರ್ತೈತಿ ಎಲ್ಲನೂ ಇಲ್ಲಿ ಅವ್ರು ಮೆನ್ಷನ್ ಮಾಡ್ಯಾರ. ಸೊ ಇದ್ರದ್ದು ಯೂಸಸ್ ಏನದಾವು, ಲಿಂಬೆನ ಯಾಕೆ ತಮ್ಮ ಡೈಲಿ ಲೈಫ್ ಒಳಗೆ ಯೂಸ್ ಮಾಡ್ತಾರೆ, ಎಲ್ಲರೂ ಮೆಡಿಸಿನಲ್ ವ್ಯಾಲ್ಯೂಸ್ ಅದ್ರ ಜಾಸ್ತಿ ಅದಾವೆ. ಸೊ ಅದ್ರ ಸಲುವಾಗಿ ಲಿಂಬೆನ ಯೂಸ್ ಮಾಡ್ತಾರೆ. ಸೊ ಇದೆಲ್ಲನೂ ಇಲ್ಲಿ ಡೀಟೇಲ್ಸ್ ಕೊಟ್ಟಾರ. ಓಕೆ, ಸೊ ಮೇಜರ್ಲಿ ಇದು ಏಷ್ಯಾ, ಪ್ರೈಮರ್ಲಿ ನಾರ್ತ್ ಈಸ್ಟ್ ಇಂಡಿಯಾ, ಅಸ್ಸಾಂ, ನಾರ್ದರ್ನ್ ಮ್ಯಾನ್ಮಾರ್, ಚೈನಾ, ಆ ಕಡೆಯಿಂದ ಇದು ಒರಿಜಿನೇಟ್ ಆಗೈತಿ, ಆ ಕಡೆಯಿಂದ ಇದು ಇಂಡಿಯಾಗೆ ಬಂದೈತಿ. ಸೊ ಈಗ ಇಂಡಿಯಾ ಒಳಗೆ ಬೇರೆ ಬೇರೆ ಸ್ಟೇಟ್ಸ್ ಒಳಗೆ ಲಿಂಬೆಹಣ್ಣು ಸಿಗ್ತಾವೆ. ಸೊ ಇವತ್ತು ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಇರೋದು ನಮ್ಮ ಕರ್ನಾಟಕ ಸ್ಟೇಟ್ದು. ಸೊ ಕರ್ನಾಟಕ ಒಳಗೆ ಜಾಸ್ತಿ ಮಾಡಿ ಬಿಜಾಪುರ ಒಳಗೆ ಲಿಂಬೆಹಣ್ಣು ಏನೈತಿ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಸಿಟ್ರಸ್ ಲೆಮನ್ ವೆರೈಟೀಸ್ ಫೇಮಸ್ ಅಕ್ರಾಸ್ ದ ವರ್ಲ್ಡ್. ಸೊ ಹೋಲ್ ವರ್ಲ್ಡ್ ಒಳಗೆ ಸಿಟ್ರಸ್ ಲೆಮನ್ ಯಾವ್ಯಾವ ಫೇಮಸ್ ಅದಾವೆ ಅದನ್ನು ಇಲ್ಲಿ ಕೊಟ್ಟಾರ. ಬಾನಿ ಬ್ರೇ ಅಂತ ಹೇಳೈತಿ. ಸೊ ಇದು ಬರೋದು ಸ್ಯಾನ್ ಡಿಯಾಗೋ, USAದಿಂದ. ಸೆಕೆಂಡ್ ಏನೈತಿ, ಲಿಸ್ಬನ್. ಲಿಸ್ಬನ್ದು ಒರಿಜಿನ್ ಇವ್ರು ಇಲ್ಲಿ ಬರೆದಿರ, ಬಟ್ ಲಿಸ್ಬನ್ ಕಮ್ಸ್ ಫ್ರಮ್ ಪೋರ್ಚುಗೀಸ್. ಪೋರ್ಚುಗೀಸ್ದು ಲೆಮನ್ ಐತಿ ಇದು. ಪೋರ್ಚುಗೀಸ್ ಒರಿಜಿನ್ ಇರುವಂಥ ಲಿಸ್ಬನ್ ಲೆಮನ್ ಅಲ್ಲಿಂದ ಬರ್ತೈತಿ. ಓಕೆ, ಸೊ ಥರ್ಡ್ ಏನೈತಿ, ಯುರೇಕಾ. ಯುರೇಕಾ ಗ್ರೋಸ್ ಇಯರ್ ರೌಂಡ್ ಆ್ಯಂಡ್ ಅಬಂಡೆಂಟ್ಲಿ. ಓಕೆ, ಸೊ ಇದ್ರದ್ದು ಒರಿಜಿನ್ ಏನೈತಿ, ಕ್ಯಾಲಿಫೋರ್ನಿಯಾ ಐತಿ. ಅದನ್ನು ಇಲ್ಲಿ ಅವ್ರು ಮೆನ್ಷನ್ ಮಾಡಿಲ್ಲ, ಬಟ್ ನಾವು ನಮ್ಮ ಸ್ಟಡಿ ಒಳಗೆ ನೋಡಿದ ಪ್ರಕಾರ ಕ್ಯಾಲಿಫೋರ್ನಿಯಾದಿಂದ ಇದು ಯುರೇಕಾ ಲೆಮನ್ ಬರ್ತೈತಿ. ದ ಫೋರ್ತ್ ಈಸ್ ಮೇಯರ್. ಮೇಯರ್ ಲೆಮನ್ ಇಸ್ ನಾಟ್ ಟ್ರೂ ಲೆಮನ್, ಬಟ್ ಹೈಬ್ರಿಡ್ ವಿಚ್ ಹ್ಯಾಸ್ ಒರಿಜಿನೇಟೆಡ್ ಫ್ರಮ್ ಚೈನಾ. ಸೊ ಇದು ಎಕ್ಸಾಕ್ಟ್ಲಿ ನಾವು ಲೆಮನ್ ಅನ್ನಕ್ಕೆ ಬರೋಂಗಿಲ್ಲ, ಆದರೆ ಇದು ಹೈಬ್ರಿಡ್ ಐತಿ. ಸೊ ಇದು ಚೈನಾದಿಂದ ಬಂದೈತಿ. ಓಕೆ, ದ ಫಿಫ್ತ್ ಒನ್ ಇಸ್ ಪ್ರೈಮೋಫ್ಲೋರಿ. ಪ್ರೈಮೋಫ್ಲೋರಿ ಲೆಮನ್ ಏನೈತಿ, ಅದು ಎಕ್ಸ್ಟೆನ್ಸಿವ್ಲಿ ಮೆಡಿಟರೇನ್ ರೀಜನ್ ಒಳಗೆ ಗ್ರೋ ಮಾಡ್ತಾರೆ. ಆಮೇಲೆ ಕಾಮನ್ಲಿ ಇದು ಪ್ರೊಡ್ಯೂಸ್ ಮಾಡೋದು ಸ್ಪೇನ್ ಒಳಗಡೆ. ಓಕೆ, ದ ಟ್ರೀಸ್ ಹ್ಯಾವ್ ವಿಗರಸ್ ಗ್ರೋತ್ ಹ್ಯಾಬಿಟ್, ಅಂದರೆ ಫಾಸ್ಟಾಗಿ ಗ್ರೋ ಆಗ್ತಾವೆ ಇದು ಟ್ರೀಸ್. ಓಕೆ, ಡೆನ್ಸ್ ಫಾಲಿಯೇಜ್. ದ ಫ್ರೂಟ್ ಈಸ್ ಪ್ರೊಡ್ಯೂಸ್ ಪೇಲ್ ಯೆಲ್ಲೋ ಇನ್ ಕಲರ್. ಸೊ ಯೆಲ್ಲೋ ಕಲರ್ ಐತಿ. ಸೊ ಇದ್ರ ಡೀಟೇಲ್ಸ್ ಎಲ್ಲನೂ ಅವ್ರು ಇಲ್ಲೇ ಮೆನ್ಷನ್ ಮಾಡ್ಯಾರ. ಸಿಕ್ಸ್ತ್ ಈಸ್ ವೆರ್ನಾ. ದಿಸ್ ಲೆಮನ್ ಟ್ರೀ ಈಸ್ ನೇಟಿವ್ ಟು ಸ್ಪೇನ್. ಇದನ್ನು ವೆರ್ನಾ ಏನೈತಿ, ಇದನ್ನು ಸ್ಪೇನ್ದಿಂದ ಐತಿ. ಓಕೆ, ಸೊ ಈಸ್ ದ ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಲೆಮನ್ ಟ್ರೀ ಆಫ್ಟರ್ ಪ್ರೈಮೋಫ್ಯೂರಿ. ಸೊ ಪ್ರೈಮೋಫ್ಯೂರಿ ಆದಮೇಲೆ ವೆರ್ನಾ ಇಸ್ ದ ಸೆಕೆಂಡ್ ಇಂಪಾರ್ಟೆಂಟ್ ಫ್ರೂಟ್ ಐತಿ, ಲೆಮನ್ ಫ್ರೂಟ್ ಐತಿ ಸ್ಪೇನ್ ಒಳಗಡೆ. ನೆಕ್ಸ್ಟ್, ಲೆಮನ್ ಕಲ್ಟಿವೇಷನ್ ಇನ್ ಇಂಡಿಯಾ ಅವೈಲಬಿಲಿಟಿ. ಓಕೆ, ಸೊ ನಾವು ಹೋಲ್ ವರ್ಲ್ಡಿಂದ ನೋಡಿದ್ವಿ, ಹೋಲ್ ವರ್ಲ್ಡ್ ಒಳಗೆ 6 ಟೈಪ್ಸ್ದು ಅದಾವೆ, ಈಗ ಇಂಡಿಯಾ ಒಳಗೆ ಏನೇನು ಅದಾವೆ ಅದನ್ನು ನಾವು ನೋಡೋದು. ಓಕೆ, ಕಾಮನ್ ನೇಮ್ಸ್ ನಿಂಬು, ಚಂಪ್ರ, ಎಲುಮಿಚಾ. ಸೊ ಇವು ಕಾಮನ್ ನೇಮ್ಸ್ ಅದಾವೆ ಲೆಮನಿಗೆ ಈ ಹೆಸರಿಂದ ಕರೀತಾರೆ. ದ ಫ್ರೂಟ್ ಹ್ಯಾಸ್ ವೆರೈಟಿ ಆಫ್ ಯೂಸಸ್ ಇನ್ ಕಲ್ಟಿವೇಟೆಡ್ ಥ್ರೂ ಔಟ್ ದ ಕಂಟ್ರಿ. ಯಾವ್ಯಾವ ರೀಜನ್ ಒಳಗೆ ಜಾಸ್ತಿ ಇದನ್ನು ಸಿಗ್ತೈತೆ ಅಂತಂದ್ರೆ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ತಮಿಳ್ನಾಡು, ಗುಜರಾತ್, ರಾಜಸ್ಥಾನ್ ಆ್ಯಂಡ್ ಬಿಹಾರ್.
ಅಫ್ಕೋರ್ಸ್ ಕರ್ನಾಟಕನೂ ಸಿಕ್ಕೇ ಸಿಗ್ತೈತಿ, ಅದಕ್ಕೆ ನಾವು ಇವತ್ತು ಇದ್ರ ಬಗ್ಗೆ ಡಿಸ್ಕಸ್ ಮಾಡತ್ವಿ. ಬಟ್ ಅಪಾರ್ಟ್ ಫ್ರಮ್ ಕರ್ನಾಟಕ ಯಾವ ರೀಜನ್ಸ್ ಅಂತೇಳಿ ಅವ್ರು ಇಲ್ಲೇ ಮೆನ್ಷನ್ ಮಾಡಾರ. ಓಕೆ, ಟಾಪ್ ಲೆಮನ್ ಪ್ರೊಡ್ಯೂಸಿಂಗ್ ಸ್ಟೇಟ್ಸ್ ಗುಜರಾತ್, ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, ಕರ್ನಾಟಕ, ಒರಿಸ್ಸಾ ಆ್ಯಂಡ್ ಮಹಾರಾಷ್ಟ್ರ. ಸೊ ಗುಜರಾತ್ ಒಳಗೆ 20% ಶೇರ್ ಐತಿ ಆಲ್ ಓವರ್ ಇಂಡಿಯಾದ. ಆಮೇಲೆ ಆಂಧ್ರ ಪ್ರದೇಶ್ 18%, ಮಧ್ಯಪ್ರದೇಶ್ ಆ್ಯಂಡ್ ಕರ್ನಾಟಕ ಕೌಂಟಿಂಗ್ ಟು 10%. ಸೊ 10% ಐತಂತಂದ್ರೆ ಕ್ವಾಂಟಿಟಿ ಭಾಳ ಕಡಿಮೆ ಐತಿ, ನಾವು ಹೆಂಗೆ ಎಕ್ಸ್ಪೋರ್ಟ್ ಮಾಡ್ಬೇಕ್ರಿ ಅದು ಇದು ಅಂತೇಳಿ ಭಾಳ ತಿಳಿ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇಂಡಿಯಾ 10% ನಾವು ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ ಭಾಳ ಹ್ಯೂಜ್ ಕ್ವಾಂಟಿಟಿ ಆಗ್ತೈತಿ, ಅದ್ರೊಳಗೆ ನೀವು ಆರಾಮಾಗಿ ಎಕ್ಸ್ಪೋರ್ಟ್ನೂ ಮಾಡ್ಬೋದು. ಓಕೆ, ಇಂಡಿಯಾ ಎಕ್ಸ್ಪೋರ್ಟ್ಸ್ ಲೆಮನ್ಸ್ ಟು ಕಂಟ್ರೀಸ್ ಲೈಕ್ ಜಪಾನ್, ಥೈಲ್ಯಾಂಡ್ ಆ್ಯಂಡ್ ಬಾಂಗ್ಲಾದೇಶ್. ಈಗಂತೂ ಬಾಂಗ್ಲಾದೇಶ್ ಬಿಟ್ಬಿಡ್ರಿ, ಯಾಕಂದ್ರೆ ಭಾಳಷ್ಟು ಅಲ್ಲೇ ಫ್ಲಕ್ಚುಯೇಷನ್ಸ್ ನಡೆಯಾಗತ್ತವು. ಸೊ ಲೆಮನ್ ವೆರೈಟೀಸ್ ಇನ್ ಇಂಡಿಯಾ ಭಾಳಷ್ಟು ಬೇರೆ ಬೇರೆ ವೆರೈಟೀಸ್ ಅದಾವೆ, ಆದರೆ ಇಲ್ಲಿ ಬರೀ ನಾವು 8 ಪಾಪ್ಯುಲರ್ ವೆರೈಟೀಸ್ ಏನದಾವೆ ಅದನ್ನಷ್ಟೇ ಇಲ್ಲಿ ನೋಡ್ತೀವಿ. ಸೊ ಆಸಾಮ್ ನಿಂಬು, ನೇಮು ತೇಂಗಾ. ಓಕೆ, ಸೊ ಇದು ಆಸಾಮ್ನಿಂದ ಬರ್ತೈತಿ. ಸೊ ಅದ್ರ ಬಗ್ಗೆ ನಿಮಗೆ ಇನ್ನೂ ಡೀಟೇಲ್ಸ್ ಬೇಕಾಗಿತ್ತಂತಂದ್ರೆ ಇದು ಕಂಪ್ಲೀಟಾಗಿ ನೀವು ಇದನ್ನು PDF ನಾನು ನಿಮಗೆ ಏನು ತೋರಿಸಾಕತ್ತೀನಿ ಅದನ್ನು ನೀವು ಓದ್ಬೋದು, ವಿಡಿಯೋ ಪಾಸ್ ಮಾಡಿ. ಓಕೆ, ನಾ ಬರೀ ನಿಮಗೆ ಹೆಸರು ಹೇಳ್ಕೊತ ಹೋಗ್ತೀನಿ. ಲಿಸ್ಬನ್ ಈಗ ಪೋರ್ಚುಗೀಸ್ದಿಂದ ಐತೆ ಅಂತೇಳಿ ನಾವು ಆಗ ನೋಡಿದ್ವಿ, ಬಟ್ ಇಂಡಿಯಾ ಒಳಗೆ ಏನೈತಿ ಅದರದ್ದು ಲಿಸ್ಬನ್ ಅಂತೇಳಿ ಇಲ್ಲೊಂದು ವೆರೈಟಿ ಬರ್ತೈತಿ. ವೈ? ಬಿಕಾಸ್ ಆ ಕಡೆಯಿಂದ ತಂದು ಅವ್ರು ಇಲ್ಲಿ ಅದನ್ನು ಹೈಬ್ರಿಡ್ ಆಗಿ ಬೆಳೆದಿರ್ತಾರೆ. ಓಕೆ, ಗ್ರೀನಿಶ್ ಯೆಲ್ಲೋ ಶಾರ್ಟ್ ಲಿವಿಂಗ್ ವೆರೈಟಿ ಸಿಮಿಲರ್ ಟು ಯುರೇಕಾ, ಅನದರ್ ಲೆಮನ್ ವೆರೈಟಿ. ಓಕೆ, ಸೊ ಇದನ್ನು ನಾವು ಇಲ್ಲೇ ಇಂಡಿಯಾ ಒಳಗೆ ಬೆಳಿತೀವಿ. ದ ಥರ್ಡ್ ಒನ್ ಇಸ್ ಸ್ವೀಟ್ ಲೆಮನ್ ಲೈಮ್. ಈ ವೆರೈಟಿ ಏನೈತಿ ಅದು ಮೇನ್ಲಿ ಮಲಬಾರ ಮೇಲೆ ನೀಲಗಿರೀಸ್ ರೀಜನ್ ಒಳಗೆ ಬೆಳಾಗತೈತಿ. ಸೊ ಇಂಡಿಯಾ ಒಳಗೆ ಸಿಗುವಂಥ ಫೋರ್ತ್ ವೆರೈಟಿ ಏನೈತಿ ಅದು ಜಿನೋವಾ ಐತಿ. ಇದ್ರದ್ದು ಓಲ್ ಶೇಪ್ನಾಗ ಇರ್ತೈತಿ, ಯೆಲ್ಲೋ ಇನ್ ಕಲರ್ ಅಲಾಂಗ್ ವಿತ್ ಡೀಸೆಂಟ್ ಅಮೌಂಟ್ ಆಫ್ ಜ್ಯೂಸ್. ಓಕೆ, ಸೊ ಅದ್ರೊಳಗೆ ಸ್ವಲ್ಪ ಚಲೋ ಕ್ವಾಂಟಿಟಿನಾಗ ಜ್ಯೂಸ್ ಇರ್ತೈತಿ. ಓಕೆ, ಫಿಫ್ತ್ ಇಸ್ ರಫ್ ಲೆಮನ್. ರಫ್ ಲೆಮನ್ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು ಇಮೇಜ್ ಏನು ತೋರಿಸಾರ ಅವರು, ಸ್ವಲ್ಪ ಅದ್ರ ಮೇಲಿನ ಸರ್ಫೇಸ್ ರಫ್ ಇರ್ತೈತಿ, ಪ್ಲೇನ್ ಆಗಿರಂಗಿಲ್ಲ. ಆಮೇಲೆ ಇದು ರೂಟ್ಸ್ ಇನ್ ದ ವೈಲ್ಡ್ಸ್ ಆಫ್ ನಾರ್ದನ್ ಇಂಡಿಯಾ. ಸೊ ನಾರ್ತ್ ಇಂಡಿಯಾ ಒಳಗೆ ಸ್ವಲ್ಪ ವೈಲ್ಡ್ ಏರಿಯಾಸ್ನಾಗ ಇದು ಈ ಲೆಮನ್, ಈ ಪ್ರಕಾರದ ಲೆಮನ್ ಸಿಗ್ತೈತಿ, ನೋಡ್ಬೋದು. ನೇಪಾಲಿ ಒಬ್ಲಾಂಗ್ ಆರ್ ಪಾಟ್ ನೇಬು. ಓಕೆ, ಸೊ ಕಮರ್ಷಿಯಲ್ ಕಲ್ಟಿವೇಷನ್ ಆಫ್ ದಿಸ್ ವೆರೈಟಿ ಟೇಕ್ಸ್ ಇಂಡಿಯಾ ಇನ್ ರೂಟ್ಸ್ ಆಫ್ ಆಸಾಮ್. ಸೊ ಆಸಾಮ್ ಒಳಗೆ ಇದು ಜಾಸ್ತಿ ಸಿಗ್ತೈತಿ. ಓಕೆ, ಸ್ಮೂತ್ ಆ್ಯಂಡ್ ಗ್ಲಾಸಿ ಟೆಕ್ಸ್ಚರ್ ವಿತ್ ಮೀಡಿಯಂ ಆ್ಯಸಿಡಿಟಿ, ವೆರಿ ಫ್ಯೂ ಆರ್ ನೋ ಸೀಡ್ಸ್. ಸೊ ಇದ್ರೊಳಗೆ ಸೀಡ್ಸ್ ಇರಂಗಿಲ್ಲ. ಓಕೆ, ಬೀಜ ಇರಂಗಿಲ್ಲ ಇದ್ರೊಳಗಡೆ. ಸೊ ಎಲ್ಲ ಪ್ರತಿಯೊಂದು ಟೈಪ್ದೇನು ಲೆಮನ್ಸ್ ಅದಾವೆ ಅದ್ರದ್ದೊಂದು ಏನಾರು ಒಂದು ಖಾಸಿಯತ್ ಇರ್ತೈತಿ, ಅದ್ರದ್ದೊಂದು ಏನಾರು ಒಂದು ಕ್ವಾಲಿಟಿ ಇರ್ತೈತಿ. ಸೊ ಅದ್ರ ಮೇಲೆ ಬೇಸಿಸ್ ಮೇಲೆ ಅದಕ್ಕೆ ಹೆಸರು ಇಟ್ಟಿರ್ತಾರೆ, ಒರಿಜಿನ್ ಎಲ್ಲಿಂದ ಆಗಿರ್ತೈತಿ ಅದ್ರ ಬೇಸಿಸ್ ಮ್ಯಾಗೆ ಹೆಸರು ಇಟ್ಟಿರ್ತಾರೆ. ಸೊ ಹಿಂಗೆ ಅದನ್ನು ಡಿಫ್ರೆನ್ಷಿಯೇಟ್ ಮಾಡ್ತಾರೆ. ಓಕೆ, ಸೆವೆಂತ್ ಈಸ್ ವಿಲಾ ಫ್ರ್ಯಾಂಕಾ. ವಿಲಾ ಫ್ರ್ಯಾಂಕಾ ಏನೈತಿ ಬ್ರೈಟ್ ಯೆಲ್ಲೋ ಕಲರ್ನಾಗ ಇರ್ತೈತಿ. ಓಕೆ, ಸೊ ಜಸ್ಟ್ ಲೈಕ್ ದ್ಯಾಟ್ ಆಫ್ ಲಿಸ್ಬನ್. ಸೊ ಲಿಸ್ಬನ್ ಏನು ಪ್ರಾಪರ್ಟಿ ಇರ್ತೈತಿ ಅದರಂಗೆ ಇರ್ತೈತಿ ಇದನ್ನು. ಸೊ ದ್ಯಾಟ್ ಈಸ್ ವಿಲಾ ಫ್ರ್ಯಾಂಕಾ. ಸೊ ಏಟ್ ಒನ್ ಈಸ್ ನೇಪಾಲಿ ರೌಂಡ್, ಅ ಸಕ್ಸಸ್ಫುಲ್ ಕಲ್ಟಿವೇಟರ್ ಇನ್ ದ ಸ್ಟೇಟ್ಸ್ ಆಫ್ ಸೌತ್ ಇಂಡಿಯಾ. ಸೊ ಡಿಸ್ಪೈಟ್ ದ ನೇಮ್ ದ ನೇಪಾಲಿ ರೌಂಡ್ ವೆರೈಟಿ ಆಲ್ಸೋ ಹ್ಯಾಸ್ ಇಟ್ಸ್ ಒರಿಜಿನ್ಸ್ ಇನ್ ಇಂಡಿಯಾ. ಸೊ ಹೆಸರು ನೇಪಾಲಿ ರೌಂಡ್ ಇತ್ತಂದ್ರೂ ಕೂಡ ಇದು ನೇಪಾಲ್ ಒಳಗೆ ಇರ್ತದಂತಿಲ್ಲ, ಇದು ಬೇರೆ ಬೇರೆ ಸೌತ್ ಇಂಡಿಯನ್ ಸ್ಟೇಟ್ಸ್ ಒಳಗೂ ಭಾಳಷ್ಟು ನೇಪಾಲಿ ರೌಂಡ್ ಲೆಮನ್ಸ್ ಫಾರ್ಮ್ ಆಗ್ತಾವೆ. ಯಾಕಂತಂದ್ರೆ ಅಲ್ಲಿದ್ದ ಬೀಜ ತೊಗೊಂಬಂದವರು, ಒರಿಜಿನ್ ಬೇರೆ ಕಡೆ ನಡ್ತೈತಿ ಆದರೆ ಇಲ್ಲಿ ಬೆಳೆಯಕ್ಕೆ ಚಲೋ ಮಾಡಿರ್ತಾರೆ. ಸೊ ಇಲ್ಲಿ ಚಲೋ ಬೆಳೆಯಕತ್ತು ಅಂತಂದ್ರೆ ಅವ್ರು ಇಲ್ಲಿಂದ ಕಲ್ಟಿವೇಷನ್ ಅದರದ್ದು ಸ್ಟಾರ್ಟ್ ಮಾಡ್ತಾರೆ. ಕಾಗ್ಜಿ ಲೆಮನ್, ರೇರ್ ವೆರೈಟಿ ಆಫ್ ಲೆಮನ್ ಲಾರ್ಜ್ಲಿ ಗ್ಲೋನ್ ಇನ್ ತಾಲೂಕ್ ಆಫ್ ವಿಜಯಪುರ, ಡಿಸ್ಟ್ರಿಕ್ಟ್ ಆಫ್ ಕರ್ನಾಟಕ. ಸೊ ನಾವೇನು ಫೋಕಸ್ ಮಾಡಕತ್ತೀವಿ ಕಾಗ್ಜಿ ಲೆಮನ್ಸ್. ಓಕೆ, ಸೊ ಕಾಗ್ಜಿ ಲೆಮನ್ ಏನೈತಿ ಇದು ನಮ್ಮ ರೀಜನ್ ಒಳಗೆ ಬಿಜಾಪುರ ಒಳಗೆ ಇದು ಜಾಸ್ತಿ ಬೆಳೀತಾರೆ. ಆಮೇಲೆ ಸೆಕ್ಯೂರಿಂಗ್ ಜಿಯೋಗ್ರಫಿಕಲ್ ಇಂಡಿಕೇಶನ್, ಸೊ GI ಟ್ಯಾಗ್ ಇದಕ್ಕೆ ಏನೈತಿ ಸಿಕ್ಕೈತಿ ಆಫ್ಟರ್ ದ್ಯಾಟ್ ಆಫ್ ಮಣಿಪುರ್ಸ್ ಕಚಾಯಿ ಲೆಮನ್. ಸೊ ಮಣಿಪುರ್ದೇನು ಲೆಮನ್ ಐತಿ, ಆಸಾಮ್ ಮಣಿಪುರ್ ಆ ಸೈಡ್ದೇನು ಲೆಮನ್ ಅದಾವೆ ಅದ್ರದ್ದು GI ಟ್ಯಾಗ್ ಆದಮೇಲೆ ಸೆಕೆಂಡ್ GI ಟ್ಯಾಗ್ ಸಿಕ್ಕಿರೋದು ನಮ್ಮ ಕರ್ನಾಟಕ ರೀಜನ್ದ ಲೆಮನಿಗೆ, ದ್ಯಾಟ್ ಈಸ್ ಕಾಗ್ಜಿ ಲೆಮನ್. ಓಕೆ, ಸೊ ದ್ಯಾಟ್ಸ್ ಅ ಗುಡ್ ನ್ಯೂಸ್. ಸೊ GI ಟ್ಯಾಗ್ ಇರೋದ್ರಿಂದ ಎಕ್ಸ್ಪೋರ್ಟ್ಸ್ ಒಳಗೆ ನಮಗೆ ಹೆಲ್ಪ್ ಆಗ್ತೈತಿ. ಸೊ ಆ ಪ್ರಾಡಕ್ಟ್ಸ್ ಜಾಸ್ತಿ ಎಕ್ಸ್ಪೋರ್ಟ್ಸ್ ಆಗ್ತಾವೆ. ಓಕೆ, ಸೊ GI ಟ್ಯಾಗ್ಡ್ ಸಿಟ್ರಸ್ ಫ್ರೂಟ್ಸ್ ಆಫ್ ಇಂಡಿಯಾ, ಜಾಲ್ನಾ ಸ್ವೀಟ್ ಆರೆಂಜ್, ತಮೆಂಗ್ಲಾಂಗ್ ಆರೆಂಜ್ ಮಣಿಪುರ್, ದೇವನಹಳ್ಳಿ ಪೊಮೆಲಾ ಕರ್ನಾಟಕ, ಅರುಣಾಚಲ್ ಆರೆಂಜ್ ಅರುಣಾಚಲ್ ಪ್ರದೇಶ್, ಕಚಾಯ್ ಲೆಮನ್ ಮಣಿಪುರ್, ಮೆಮಾಂಗ್ ನಾರಾಂಗ್ ಮೇಘಾಲಯ, ಕಾಜಿ ನೇಮು ಮಹಾರಾಷ್ಟ್ರ, ಕೂರ್ಗ್ ಆರೆಂಜ್ ಕರ್ನಾಟಕ, ನಾಗ್ಪುರ್ ಆರೆಂಜ್ ಮಹಾರಾಷ್ಟ್ರ ಆ್ಯಂಡ್ ಮಧ್ಯಪ್ರದೇಶ್, ಖಾಸಿ ಮ್ಯಾಡ್ರಿನ್ ಮೇಘಾಲಯ. ಸೊ ಇವು ಎಲ್ಲ ಪ್ರಾಡಕ್ಟ್ಸ್ ಏನದವು GI ಟ್ಯಾಗ್ಡ್ ಅದಾವೆ, ಪ್ಲಸ್ ನಮ್ದು ಕರ್ನಾಟಕ ರೀಜನ್ ಏನೈತಿ ಅದನ್ನು GI ಟ್ಯಾಗ್ಡ್ ಇರ್ತೈತಿ. ಓಕೆ, ಸೊ ದ ಪ್ರೈಮರಿ ಪ್ಲಾಂಟ್ ಕಂಪೌಂಡ್ಸ್ ಇನ್ ಲೆಮನ್ಸ್. ಓಕೆ, ಸೊ ಬೇರೆ ಬೇರೆ ಪ್ಲಾಂಟ್ ಕಂಪೌಂಡ್ ಲೆಮನ್ ಒಳಗೆ ಬೇರೆ ಬೇರೆ ಪ್ಲಾಂಟ್ ಕಂಪೌಂಡ್ ಯಾವ್ಯಾವದವು, ಸಿಟ್ರಿಕ್ ಆ್ಯಸಿಡ್, ದ ಮೋಸ್ಟ್ ಅಡ್ವಾಂಡೆಂಟ್ ಆರ್ಗ್ಯಾನಿಕ್ ಆ್ಯಸಿಡ್ಸ್ ಇನ್ ಲೆಮನ್. ಸಿಟ್ರಿಕ್ ಆ್ಯಸಿಡ್ ಮೇ ಹೆಲ್ಪ್ ಇನ್ ಪ್ರಿವೆಂಟ್ ದ ಫಾರ್ಮೇಷನ್ ಆಫ್ ಕಿಡ್ನಿ ಸ್ಟೋನ್ಸ್. ಕಿಡ್ನಿ ಸ್ಟೋನ್ಸ್ ಆಗಬಾರ್ದು ಅಂತೇಳಿ ಸಿಟ್ರಿಕ್ ಆ್ಯಸಿಡ್ಸ್ ಯೂಸ್ ಮಾಡ್ತಾರೆ. ಸಿಟ್ರಿಕ್ ಆ್ಯಸಿಡ್ ನಾವು ಲೆಮನ್ ಜಾಸ್ತಿ ತಿನ್ವಿ ಅಂತಂದ್ರೆ ಸಿಟ್ರಿಕ್ ಆ್ಯಸಿಡಿಂದ
ಸೊ ಅದ್ರೊಳಗೆ ಏನು ಸಿಟ್ರಿಕ್ ಆ್ಯಸಿಡ್ ಇರ್ತೈತಿ, ಅದರಿಂದ ನಮ್ಮ ಕಿಡ್ನಿ ಸ್ಟೋನ್ಸ್ ಆಗಂಗಿಲ್ಲ. ಆಮೇಲೆ ಭಾಳಷ್ಟು ಬೇರೆ ಬೇರೆ ಬೆನಿಫಿಟ್ಸ್ನು ಅದಾವ ಅದ್ರು, ಆದರೆ ಇದು ಮೇನ್ ಬೆನಿಫಿಟ್ ಐತೆ ಏನೈತಿ ಅವರು. ಸೊ ಆದರೆ ಇದು ಮೇನ್ ಬೆನಿಫಿಟ್ ಏನೈತಿ ಅವರದಲ್ಲೇ ತೋರಿಸಲ್ಲ. ಓಕೆ, ಹೆಸ್ಪೆರಿಡಿನ್, ದಿಸ್ ಆ್ಯಂಟಿ ಆಕ್ಸಿಡೆಂಟ್ ಮೇ ಸ್ಟ್ರೆಂಥನ್ ಯುವರ್ ಬ್ಲಡ್ ವೆಸಲ್ಸ್, ಪ್ರಿವೆಂಟ್ ಎಥ್ರೋಸ್ಕ್ಲೆರೋಸಿಸ್. ಹೆಸ್ಪೆರಿಡಿನ್ ಏನೈತಿ, ಇದೊಂದು ಆ್ಯಂಟಿ ಆಕ್ಸಿಡೆಂಟ್ ಐತಿ. ಇದು ನಿಮ್ದು ಬ್ಲಡ್ ವೆಸಲ್ಸನ್ನು ಪ್ಯೂರಿಫೈ ಮಾಡ್ತೈತಿ, ಆಮೇಲೆ ಪ್ರಿವೆಂಟ್ ಎಥ್ರೋಸ್ಕ್ಲೆರೋಸಿಸ್. ಎಥ್ರೋಸ್ಕ್ಲೆರೋಸಿಸ್ ದ ಬಿಲ್ಡಪ್ ಆಫ್ ಫ್ಯಾಟಿ ಡಿಪಾಸಿಟ್ಸ್. ಫ್ಯಾಟಿ ಡಿಪಾಸಿಟ್ಸ್ ಪ್ಲೇಕ್ ಏನಂತಾರೆ ಇನ್ಸೈಡ್ ಆಫ್ ದ ಆರ್ಟ್ರೀಸ್, ಅಂದ್ರೆ ನಮ್ಮ ಬ್ಲಡ್ ವೆಸಲ್ಸ್ ಒಳಗೆ ಫ್ಯಾಟಿ ಡಿಪಾಸಿಟ್ಸ್ ಏನಾಗ್ತಾವೋ ಅದನ್ನ ಪ್ರಿವೆಂಟ್ ಮಾಡಕ್ಕೆ ಹೆಸ್ಪೆರಿಡಿನ್ ಯೂಸ್ ಆಗ್ತೈತಿ. ಸೊ ಆ ಆಂಟಿ ಆಕ್ಸಿಡೆಂಟ್ ಏನೈತಿ, ಲೆಮನ್ ಒಳಗೆ ಇರ್ತೈತಿ. ಓಕೆ, ಸೊ ಥರ್ಡ್ ಏನೈತಿ, ಡಯೋಸ್ಮಿನ್. ಡಯೋಸ್ಮಿನ್ ಇಸ್ ಆನ್ ಆಂಟಿ ಆಕ್ಸಿಡೆಂಟ್ ಯೂಸ್ಡ್ ಇನ್ ಸಮ್ ಡ್ರಗ್ಸ್ ದಟ್ ಎಫೆಕ್ಟ್ ದ ಸರ್ಕ್ಯುಲೇಟರಿ ಸಿಸ್ಟಮ್, ಇಂಪ್ರೂವ್ಸ್ ಮಸಲ್ ಟೋನ್ ಆ್ಯಂಡ್ ರೆಡ್ಯೂಸಸ್ ಕ್ರೋನಿಕ್ ಇನ್ಫ್ಲಮೇಷನ್ ಇನ್ ಯುವರ್ ಬ್ಲಡ್ ವೆಸಲ್ಸ್. ಇನ್ಫ್ಲಮೇಷನ್ ಆಗೋದು, ಸ್ವೆಲ್ಲಿಂಗ್ ಆಗೋದು, ಇದೆಲ್ಲನೂ ಬ್ಲಡ್ ವೆಸಲ್ಸ್ ಒಳಗೆ ಏನು ಸ್ವೆಲ್ಲಿಂಗ್ ಅದಾಗ್ತೋ ಅದು ಆಗಕ್ಕೆ ಬಿಡಂಗಿಲ್ಲ, ದಟ್ ಈಸ್ ಡಯೋಸ್ಮಿನ್. ಫೋರ್ತ್ ಈಸ್ ಇರಿಯೋಸಿಟ್ರಿನ್. ಇರಿಯೋಸಿಟ್ರಿನ್ ಇಸ್ ಆ್ಯಂಟಿ ಆಕ್ಸಿಡೆಂಟ್ ಫೌಂಡ್ ಇನ್ ಲೆಮನ್ ಪೀಲ್ ಆ್ಯಂಡ್ ಜ್ಯೂಸ್. ಪೀಲ್ ಒಳಗೆ ಮ್ಯಾಗಿನ ಏನು ಸಿಪ್ಪಿ ಇರ್ತೈತಿ ಅದ್ರೊಳಗೆ, ಆಮೇಲೆ ಜ್ಯೂಸ್ ಒಳಗೆ ಇರಿಯೋಸಿಟ್ರಿನ್ ಅಂಥೇಳಿ ಅದೊಂದು ಆ್ಯಂಟಿ ಆಕ್ಸಿಡೆಂಟ್ ಬರ್ತೈತಿ, ಅದು ಸಿಗ್ತೈತಿ. ಡಿ ಲಿಮೊನೇನ್, ಸೊ ಅದಕ್ಕೇನು ಲೆಮನ್ದು ಅರೋಮ ಅದ್ರದ್ದೇನು ವಾಸನೆ ಬರ್ತೈತಲ್ಲ, ಸೊ ಲೆಮನ್ ವಾಸನೆ ಬರೋದು ರೀಸನ್ ಏನೈತಂತಂದ್ರೆ ಡಿ ಲಿಮೊನೇನ್. ಸೊ ದ ಪ್ರೈಮರಿ ಪ್ಲಾಂಟ್ ಕಂಪೌಂಡ್ಸ್ ಅಂತಂದ್ರೆ ಇವೇನು ಕೆಮಿಕಲ್ ಕಾಂಪೋಸಿಷನ್ ಆಗಲಿ, ಸೊ ಎಲ್ಲ ಏನು ಕೆಮಿಕಲ್ಸ್ ಇಲ್ಲಿ ಹೆಸರು ಬರಾಕತ್ತಾವೆ, ಸೊ ಇವೆಲ್ಲ ಒಂದು ಐದು ಏನದಾವೆ ಅದು ಲೆಮನ್ ಒಳಗೆ ಜಾಸ್ತಿ ಇರ್ತಾವೆ. ದ್ಯಾಟ್ ಈಸ್ ವಾಟ್ ದೇ ಹ್ಯಾವ್ ಗಿವನ್. ಲೆಮನ್ ಆ್ಯಂಡ್ ಇಟ್ಸ್ ಬೈ ಪ್ರಾಡಕ್ಟ್ಸ್. ಸೊ ಲೆಮನ್ ಆಮೇಲೆ ಅದ್ರದ್ದು ಬೈ ಪ್ರಾಡಕ್ಟ್ಸ್ ಏನೇನದಾವೆ ಅದು ನೋಡೋದು ನಾವು. ಲೆಮನ್ ಫ್ರೂಟ್, ಲೆಮನ್ ಪೀಲ್, ಲೆಮನ್ ಜ್ಯೂಸ್ ಕಾನ್ಸಂಟ್ರೇಟ್, ಲೆಮನ್ ಡಿಹೈಡ್ರೇಟೆಡ್ ಪೌಡರ್, ಓಕೆ, ಲೆಮನ್ ಆಯಿಲ್, ಸಿಟ್ರಿಕ್ ಆ್ಯಸಿಡ್, ಸಿಟ್ರೇಟ್ ಆಫ್ ಲೈಮ್. ಸೊ ಇವೆಲ್ಲ ಪ್ರಾಡಕ್ಟ್ಸ್ ನಾವು ಲೆಮನ್ ಇಂದ ತಯಾರು ಮಾಡ್ಬೋದು. ಸೊ ಅಕಾರ್ಡಿಂಗ್ ಟು ಅಪೆಡಾ, ಲೆಮನ್ದು ಎಚ್ ಎಸ್ ಕೋಡ್ಸ್ ಏನೇನದಾವೆ, 0805555000, ಇದೇನೈತಿ ಲೆಮನ್, ಸಿಟ್ರಸ್, ಲಿಮೋನ್, ಲಿಮೋನಮ್ ಆ್ಯಂಡ್ ಲೈಮ್ಸ್, ಸಿಟ್ರಸ್ ಆರೆಂಟಿಫೋಲಿಯಾ. ಸೊ ಎಲ್ಲ ನಾಮಿನ್ ಕ್ಲೀಚರ್ ಅದಾವೆ, ಸೈಂಟಿಫಿಕ್ ನೇಮ್ಸ್ ಅದಾವೆ ಅದಕ್ಕೆ, ಫ್ರೆಶ್ ಆ್ಯಂಡ್ ಡ್ರೈಡ್. ಓಕೆ, ಸೊ ನೀವು ಯೂಶ್ವಲಿ ಯೂಸ್ ಮಾಡೋದು ಇದೆ, ದಿಸ್ ಇಸ್ ದ ಎಚ್ ಎಸ್ ಕೋಡ್. ಸೆಕೆಂಡ್ ಏನೈತಿ, 0805900, ಅದರ್ ಸಿಟ್ರಸ್ ಫ್ರೂಟ್ ಫ್ರೆಶ್ ಆ್ಯಂಡ್ ಡ್ರೈಡ್, ಅದಕ್ಕೆ ಏನೈತಿ ಇದು ಯೂಸ್ ಮಾಡ್ತಾರೆ. ಸೊ ಲೆಮನ್ಸಿಗೆ ಯೂಶ್ವಲಿ ನಾವು ಫಸ್ಟ್ ಒಂದು ಏನಿದು ಕೊಟ್ಟಾರ ಅದು ಯೂಸ್ ಮಾಡ್ತೀವಿ. ಸೊ ಲೆಮನ್ ಸ್ಕ್ವಾಶ್ ನಾವು ಪ್ರಾಡಕ್ಟ್ ಇತ್ತಂತಂದ್ರೆ ಅದ್ರದ್ದು ಎಚ್ ಎಸ್ ಕೋಡ್ 2008912. ಆಮೇಲೆ ಲೆಮನೈಡ್ ಇತ್ತಂತಂದ್ರೆ ಅದ್ರದ್ದು ಎಚ್ ಎಸ್ ಕೋಡ್ 2020210020. ಓಕೆ, ಸೊ ಈ ಎಚ್ ಎಸ್ ಕೋಡ್ ಅರೌಂಡ್ನ ನಮ್ದು ಎಲ್ಲನೂ ಎಕ್ಸ್ಪೋರ್ಟ್ಸ್ ಆಗ್ತಿರ್ತಾವೆ ನಾವು ಲೆಮನ್ ಪ್ರಾಡಕ್ಟ್ ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ. ಓಕೆ, ಸೊ ನಾವು ಈಗ ವರ್ಲ್ಡ್ ಎಕ್ಸ್ಪೋರ್ಟ್ಸ್ ಆ್ಯಂಡ್ ಇಂಪೋರ್ಟ್ಸ್ ಇದ್ರದ್ದು ರಿಪೋರ್ಟ್ ನಾವು ನೋಡೋಣ. ಲೆಮನ್ಸ್, ಸೊ 0805550 ಲೆಮನ್ಸ್ ಆ್ಯಂಡ್ ಲೈಮ್ಸ್, ಇದ್ರದ್ದು ನಾವು ಗ್ಲೋಬಲ್ ರಿಪೋರ್ಟ್ ಏನೈತಿ 2021 ಪ್ರಕಾರ ಅದನ್ನು ನಾವು ನೋಡೋಣ. ಸೊ ಗ್ಲೋಬಲ್ ಇಂಪೋರ್ಟ್ಸ್ ದ ವ್ಯಾಲ್ಯೂ ಏನೈತಿ, 41,14,005 USD. ಆಮೇಲೆ ಗ್ಲೋಬಲ್ ಎಕ್ಸ್ಪೋರ್ಟ್ಸ್ ಏನೈತಿ, 37,99,000, ಅಂದರೆ ಆಲ್ಮೋಸ್ಟ್ ಅರೌಂಡ್ 38,00,000 USD ಐತಿ. ಸೊ ಹೈಯೆಸ್ಟ್ ಇಂಪೋರ್ಟಿಂಗ್ ಕಂಟ್ರೀಸ್ ಯಾವ್ಯಾವ್ದಾವ ಅಂತಂದ್ರೆ USA, ಜರ್ಮನಿ, ನೆದರ್ಲ್ಯಾಂಡ್ಸ್, ಫ್ರಾನ್ಸ್, ರಷ್ಯಾ. ಓಕೆ, ಆಮೇಲೆ ಹೈಯೆಸ್ಟ್ ಎಕ್ಸ್ಪೋರ್ಟಿಂಗ್ ಕಂಟ್ರೀಸ್ ಏನದಾವು, ಸ್ಪೇನ್, ನೆದರ್ಲ್ಯಾಂಡ್ಸ್, ಮೆಕ್ಸಿಕೋ, ಸೌತ್ ಆಫ್ರಿಕಾ ಆ್ಯಂಡ್ ಇಂಡಿಯಾ. ಸೊ ಇಂಡಿಯಾ ಇದ್ರೊಳಗೆ ಏನೈತಿ 24th ರ್ಯಾಂಕ್ನಾಗೈತಿ, ಅಂದ್ರದ ವ್ಯಾಲ್ಯೂ ಏನೈತಿ 8,769 USD. ಸೊ ಕಂಪೇರಿಟಿವ್ಲಿ ಆಲ್ ಓವರ್ ವರ್ಲ್ಡ್ ನಾವು ನೋಡಿದ್ವಿ ಅಂತಂದ್ರೆ, ಸೊ ನಂಬರ್ ಡೆಫಿನೆಟ್ಲಿ ಕಡಿಮೆ ಇತ್ತಂದ್ರೂ ಕೂಡ ಈ ನಂಬರ್ ಒಳಗೆ ಎಕ್ಸ್ಪೋರ್ಟರ್ಸ್ ಎಷ್ಟು ಅದಾರ ಅದನ್ನು ನಾವು ನೋಡ್ಬೇಕಾಗ್ತೈತಿ. ಎಕ್ಸ್ಪೋರ್ಟರ್ಸ್ ಭಾಳ ಲಿಮಿಟೆಡ್ ಇರ್ತಾರೆ. ಸೊ ಇಷ್ಟು ಲಿಮಿಟೆಡ್ ಎಕ್ಸ್ಪೋರ್ಟರ್ಸ್ ಒಳಗೆ ನಾವು ಈ ಏನು ವ್ಯಾಲ್ಯೂ ನಾವು ನೋಡಾಕತ್ತೀವಿ ಅದ್ರ ಅವ್ರ ಸಲುವಾಗಿ ಅದು ಭಾಳ ದೊಡ್ಡ ವ್ಯಾಲ್ಯೂ ಇರ್ತೈತಿ. ಸೊ ಡೆಫಿನೆಟ್ಲಿ ಲೆಮನ್ ಎಕ್ಸ್ಪೋರ್ಟ್ಸ್ ಮಾಡ್ಬೇಕನ್ನತಿದ್ರಿ ಅಂತಂದ್ರೆ 100% ನಿಮಗೆ ಚಲೋ ಸ್ಕೋಪ್ ಇದ್ರೊಳಗೆ ಐತಿ. ಸೊ ಇದ ಮ್ಯಾಲಿನ ಡೇಟಾ ಏನೈತಿ ಅವರಿಲ್ಲೇ ಬಾರ್ ಚಾರ್ಟ್ ಒಳಗೆ ನಿಮಗೆ ತೋರಿಸಲ್ಲ. ಸೊ 0805550 ಫ್ರೆಶ್ ಆರ್ ಡ್ರೈಡ್ ಸಿಟ್ರಸ್ ಫ್ರೂಟ್. ಓಕೆ, ಆರೆಂಜಸ್, ಲೆಮನ್ಸ್, ಆರೆಂಥಿಫೋಲಿಯಾ, ಓಕೆ, ಲ್ಯಾಟಿಫೋಲಿಯಾ, ಗ್ರೇಪ್ ಫ್ರೂಟ್, ಮ್ಯಾಂಡರಿನ್ಸ್, ಟ್ಯಾಂಜರಿನ್ಸ್, ಸತ್ಸುಮಾಸ್, ಕ್ಲೆಮೆಂಟೀನ್ಸ್, ವಿಲ್ಕಿಂಗ್ಸ್ ಆ್ಯಂಡ್ ಸಿಮಿಲರ್ ಸಿಟ್ರಸ್ ಹೈಬ್ರಿಡ್ಸ್. ಸೊ ಇವೆಲ್ಲ ಏನದಾವು ಈ ಎಚ್ ಎಸ್ ಕೋಡ್ ಒಳಗೆ ಬರ್ತಾವೆ. ಸೊ ಅದ್ರದ್ದು ಇಲ್ಲೇ ಡೀಟೇಲ್ಸ್ ಐತಿ. ಸೊ ಗ್ಲೋಬಲ್ ಇಂಪೋರ್ಟ್ಸ್ ಏನೈತಿ ಇದ್ರದ್ದು 1,02,952 USD. ಗ್ಲೋಬಲ್ ಎಕ್ಸ್ಪೋರ್ಟ್ಸ್ ಏನೈತಿ 96,200 USD. ಓಕೆ, ಸೊ ಹೈಯೆಸ್ಟ್ ಇಂಪೋರ್ಟಿಂಗ್ ಕಂಟ್ರೀಸ್ ಯಾವ್ಯಾವ್ದಾವು, UK, ಅಫ್ಘಾನಿಸ್ತಾನ್, ಫ್ರಾನ್ಸ್, ಜರ್ಮನಿ, ನೆದರ್ಲ್ಯಾಂಡ್ಸ್. ಆ್ಯಂಡ್ ಎಕ್ಸ್ಪೋರ್ಟ್ ಮಾಡುವಂಥ ಹೈಯೆಸ್ಟ್ ಕಂಟ್ರೀಸ್ ಯಾವ್ದಾವು, USA, ನೆದರ್ಲ್ಯಾಂಡ್ಸ್, ಸ್ಪೇನ್, ಪಾಕಿಸ್ತಾನ್ ಆ್ಯಂಡ್ 24th ಇಸ್ ಇಂಡಿಯಾ. ಸೊ ಇಂಡಿಯಾದ ಇದ್ರೊಳಗೆ ವ್ಯಾಲ್ಯೂ ಏನೈತಿ 5,636 USD. ನೆಕ್ಸ್ಟ್ ಈಸ್
200899 ಫ್ರೂಟ್ ಆ್ಯಂಡ್ ಅದರ್ ಎಡಿಬಲ್ ಪಾರ್ಟ್ಸ್ ಆಫ್ ಪ್ಲ್ಯಾಂಟ್ಸ್ ಪ್ರಿಪೇರ್ಡ್ ಇದ್ರೊಳಗೆ ಪೀಲ್ ಆಗಲಿ, ವಿನೆಗರ್ ಆಗಲಿ, ಓಕೆ, ಶುಗರ್ ಬಟ್ ನಾಟ್ ಲೇಡ್ ಇನ್ ಸಿರಪ್, ಜ್ಯಾಮ್ಸ್, ಫ್ರೂಟ್ ಜೆಲ್ಲೀಸ್, ಮಾರ್ಮಲೇಟ್ಸ್, ಫ್ರೂಟ್ ಪ್ಯೂರ್ ಪೇಸ್ಟ್ಸ್ ಎಕ್ಸೆಟ್ರಾ, ಇವೆಲ್ಲನೂ ನಟ್ಸ್, ಗ್ರೌಂಡ್ ನಟ್ಸ್, ಎಲ್ಲಿ ನೀವು ಸಿಟ್ರಸ್ ಫ್ರೂಟ್ಸ್ ಯೂಸ್ ಆಗಿರ್ತೈತಿ ಇವೆಲ್ಲ ಪ್ರಾಡಕ್ಟ್ಸ್ ಇದ್ರೊಳಗೆ ಬೀಳ್ತಾವೆ. ಸೊ ಗ್ಲೋಬಲ್ ಇಂಪೋರ್ಟ್ಸ್ ಇದ್ರದ್ದೇನೈತಿ 47,83,000 USD ಆ್ಯಂಡ್ ಗ್ಲೋಬಲ್ ಎಕ್ಸ್ಪೋರ್ಟ್ಸ್ ಏನೈತಿ 46,52,000 USD. ಓಕೆ, ಸೊ ಇದ್ರೊಳಗೂ ನೀವು ಕಂಟ್ರೀಸ್ ನೋಡ್ಬೋದು. ಕೆಲವೊಂದು ಕಂಟ್ರೀಸ್ ಇದ್ರೊಳಗೆ ಚೇಂಜ್ ಆಗತ್ತಾವೆ, ಕೆಲವೊಂದು ಕಂಟ್ರೀಸ್ ಇದ್ರೊಳಗೆ ಸೇಮ್ ಇರಾಗತ್ತಾವೆ. ಸೊ ಡೆಫಿನೆಟ್ಲಿ ಕೆಲವೊಂದು ಕಂಟ್ರೀಸ್ ಸೇಮ್ ಇರಾಕೆ ರೀಸನ್ ಏನೈತೆ ಅಂತಂದ್ರೆ ಅದ್ರೊಳಗೆ ಆ ಕಂಟ್ರಿ ಒಳಗೆ ಲೆಮನ್ದು ಪ್ರೊಡಕ್ಷನ್ ಜಾಸ್ತಿ ಇರತೈತಿ. ಅದಕ್ಕೆ ಆ ಬೈ ಪ್ರಾಡಕ್ಟ್ಸ್ ಅವರು ತಯಾರು ಮಾಡ್ತಿರ್ತಾರೆ, ಅವ್ರು ತಯಾರು ಮಾಡಿ ಅವರೇ ಎಕ್ಸ್ಪೋರ್ಟ್ ಮಾಡ್ತಿರ್ತಾರೆ. ಓಕೆ, ಸೊ ಇದ್ರೊಳಗೂ ಕೂಡ ಎಕ್ಸ್ಪೋರ್ಟ್ ಒಳಗೆ ಚೈನಾ ಇಸ್ ಫಸ್ಟ್, ಕೊರಿಯಾ ಇಸ್ ಸೆಕೆಂಡ್, ಥರ್ಡ್ ಇಸ್ ನೆದರ್ಲ್ಯಾಂಡ್ಸ್, ಥೈಲ್ಯಾಂಡ್ ಇಸ್ ಫೋರ್ತ್, ಆ್ಯಂಡ್ ಇಂಡಿಯಾ ಇಸ್ 24th. ಓಕೆ, ಸೊ 32,339 USD ಅಷ್ಟು ವ್ಯಾಲ್ಯೂ ಅಷ್ಟು ಎಕ್ಸ್ಪೋರ್ಟ್ಸ್ ನಾವು ಇಂಡಿಯಾದಿಂದ ಮಾಡ್ತೀವಿ ವಿತ್ ದಿಸ್ HS ಕೋಡ್. ಓಕೆ, ಸೊ ನೆಕ್ಸ್ಟ್ ಈಸ್ 220210. ಓಕೆ, ಸೊ ವಾಟರ್ಸ್ ಇನ್ಕ್ಲೂಡಿಂಗ್ ಮಿಲ್ರನ್ನಲ್ಲಿ ಎರೇಟೆಡ್ ಆ್ಯಡೆಡ್ ಶುಗರ್ ಸ್ವೀಟ್ನರ್ ಫ್ಲೇವರ್ ಫಾರ್ ಡೈರೆಕ್ಟ್ ಕನ್ಸಮ್ಷನ್ ಆ್ಯಸ್ ಬೆವರೇಜ್. ಸೊ ಲೆವೆನ್ ಇರುವಂಥವು ಲಿಕ್ವಿಡ್ ಫ್ಲೂಯಿಡ್ಸ್ ಅಥವಾ ಇಂಥವು ಡ್ರಿಂಕಿಂಗ್ ಬೆವರೇಜಸ್ ಏನದಾವು ಅದು ಎಲ್ಲ ಇದ್ರೊಳಗೆ ಬರ್ತೈತಿ. ಸೊ ಇದ್ರದ್ದು ವ್ಯಾಲ್ಯೂ ಇಲ್ಲಿ ಸ್ವಲ್ಪ ಜಾಸ್ತಿ ಐತಿ, 1,34,86,674 USD, ದ್ಯಾಟ್ ಈಸ್ ಇಂಪೋರ್ಟ್ಸ್. ಸೊ ಇವೆಲ್ಲ ಕಂಟ್ರೀಸ್ ಏನದಾವು ಅದು ಇಂಪೋರ್ಟ್ ಮಾಡ್ಕೊಳತ್ತಾವು. ಗ್ಲೋಬಲ್ ಎಕ್ಸ್ಪೋರ್ಟ್ಸ್ ಇಸ್ 1,20,93,371 USD. ಸೊ ಇದ್ರೊಳಗೂ ಇಂಡಿಯಾ 24th ರ್ಯಾಂಕ್ ಒಳಗೆ ಐತಿ. ಬಟ್ ಇಲ್ಲಿ ವ್ಯಾಲ್ಯೂ ಏನೈತಿ, ಇಟ್ ಈಸ್ ಮಚ್ ಹೈಯರ್. ಸೊ 21,900, ಆಲ್ಮೋಸ್ಟ್ 22,000 USD ನಾವು ಎಕ್ಸ್ಪೋರ್ಟ್ಸ್ ಈ HS ಕೋಡ್ ಒಳಗೆ ಮಾಡಕತ್ತೀವಿ. ಸೊ ಯಾವಾಗಲೂ ನೀವು ಯಾವುದೋ ಒಂದು ಪ್ರಾಡಕ್ಟ್ ನೀವು ಎಕ್ಸ್ಪೋರ್ಟ್ ಮಾಡಕತ್ತಿದ್ರಿ ಅಂತಂದ್ರೆ ಏನು ನಿಮ್ಮ ಕೈಯಾಗ ಪ್ರಾಡಕ್ಟ್ ಐತಿ ಆ ಪ್ರಾಡಕ್ಟ್ದು ನೀವು HS ಕೋಡ್ ಫೈಂಡ್ ಔಟ್ ಮಾಡಿರಿ. ಆ HS ಕೋಡ್ ಫೈಂಡ್ ಔಟ್ ಮಾಡಾದ್ಮೇಲೆ ನೀವು ಮಾರ್ಕೆಟ್ ಸ್ಟಡಿ ಮಾಡಿರಿ. ಓಕೆ, ಸೊ HS ಕೋಡ್ ಇರಲಾರ್ದ ನೀವು ಮಾರ್ಕೆಟ್ ಸ್ಟಡಿ ಮಾಡಿದ್ರಿ ಅಂತಂದ್ರೆ ಅದು ಲೆಮನಿಗೆ ಐತಾ, ಲೆಮನಿಗೆ ಲೆಮನ್ದ ಪ್ರಾಡಕ್ಟ್ಸಿಗೆ ಬೈ ಪ್ರಾಡಕ್ಟ್ಸಿಗೆ ಐತಿ ಅದು ನಿಮ್ಗೆ ಗೊತ್ತಾಗಂಗಿಲ್ಲ. ಸೊ ಕನ್ಫ್ಯೂಸ್ ಆಗಿ ನೀವು ಯಾವ್ದಾದ್ರು ಬೇರೆ ಕಂಟ್ರಿ ಟಾರ್ಗೆಟ್ ಮಾಡ್ಬೋದು. ಅದಕ್ಕೇನೈತಿ HS ಕೋಡ್ ಮೊದಲು ಫೈಂಡ್ ಔಟ್ ಮಾಡೋದು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಈಸ್ ಲೆಮನ್ ಎಕ್ಸ್ಪೋರ್ಟ್ ಪರ್ಫಾರ್ಮೆನ್ಸ್ ಲಾಸ್ಟ್ 4 ಇಯರ್ಸ್ ವ್ಯಾಲ್ಯೂ ಇನ್ ಮಿಲಿಯನ್ USD. ಸೊ ಇದು ಸ್ವಲ್ಪ ನಿಮ್ಗೆ ವ್ಯಾಲ್ಯೂಸ್ ಕಾಣಕ್ ಡಿಫಿಕಲ್ಟ್ ಆಗ್ತಿರ್ಬೋದು. ಸೊ ಅವ ಒಳ್ಳೆ 4-5 HS ಕೋಡ್ಸ್ ಇಲ್ಲಿ ಕೊಟ್ಟಾರ. ಸೊ HS ಕೋಡ್ ಪ್ರಕಾರ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ಏನೈತಿ ಅದನ್ನ ಇಲ್ಲಿ ಮೆನ್ಷನ್ ಮಾಡ್ಯಾರ. ಸೊ ಇಲ್ಲೇನೈತಿ, ಈ ಫೈನಾನ್ಷಿಯಲ್ ಇಯರ್ 2018-19, 19-20, 20-21, ಆಮೇಲೆ 21-22 ಇದ್ರದ್ದು ಕಂಪ್ಯಾರಿಸನ್ ಮಾಡ್ಯಾರ, ಆಲ್ ಇಂಡಿಯಾ ಆ್ಯಂಡ್ ಕರ್ನಾಟಕ. ಸೊ ಕರ್ನಾಟಕ ಆಮೇಲೆ ಆಲ್ ಇಂಡಿಯಾದ ಏನೈತಿ ಡಿಫ್ರೆನ್ಸ್ ಇಲ್ಲೇ ಎಲ್ಲನೂ ಅವರು ಕೊಟ್ಟಾರ. ಸೊ ಅದ್ರ ಬಗ್ಗೆ ನೀವು ಇಲ್ಲಿ ನೋಡ್ಬೋದು. ಸೊ ಆಲ್ ಓವರ್ ಇಂಡಿಯಾದ ಇಲ್ಲಿ ಏನೈತಿ, ಲಾಸ್ಟ್ ಇಯರ್ ನಾವು ನೋಡಿದ್ವಿ ಅಂತಂದ್ರೆ ಲಾಸ್ಟ್ 2 ಇಯರ್ಸ್ ಹಿಂದೆ ನಾವು ನೋಡಿದ್ವಿ ಅಂತಂದ್ರೆ 8.93 million US dollars ದ ಆಲ್ ಓವರ್ ಇಂಡಿಯಾ ಎಕ್ಸ್ಪೋರ್ಟ್ಸ್ ಆಗೈತಿ. ಕರ್ನಾಟಕದ ನಾವು ನೋಡಿದ್ವಿ ಅಂತಂದ್ರೆ 1.32 million USD ಕರ್ನಾಟಕದಿಂದ ಎಕ್ಸ್ಪೋರ್ಟ್ಸ್ ಆಗೈತಿ. ಸೊ ಸಿಮಿಲರ್ಲಿ ಈ HS ಕೋಡ್ಗಳಿಗೆ ವ್ಯಾಲ್ಯೂಸ್ ಇಲ್ಲಿ ಕೊಟ್ಟಾರ, ಈ HS ಕೋಡ್ ವ್ಯಾಲ್ಯೂಸ್ ಇಲ್ಲಿ ಕೊಟ್ಟಾರ. ಸೊ ಅದನ್ನು ನೀವು ನೋಡ್ಬೋದು. ಓಕೆ, ಸಿಟ್ರಿಕ್ ಆ್ಯಸಿಡ್ ಏನೈತಿ ಅದನ್ನು 8.93, 1.32. ಸೊ ಆಲ್ಮೋಸ್ಟ್ ಸಿಮಿಲರ್ ಕ್ಯಾಟಗರಿ ಒಳಗೆ ಕೆಲವೊಬ್ರು ಆ HS ಕೋಡ್ ಯೂಸ್ ಮಾಡಿ, ಕೆಲವೊಬ್ರು ಈ HS ಕೋಡ್ ಯೂಸ್ ಮಾಡಿ ಈ ಥರ ಅದನ್ನ ಎಕ್ಸ್ಪೋರ್ಟ್ ಮಾಡಿರ್ತಾರೆ. ದ್ಯಾಟ್ ಈಸ್ ವೈ ಇದು ವ್ಯಾಲ್ಯೂ ಏನೈತಿ ಹಿಂಗೆ ಬರ್ತಿರ್ತಾವೆ. ಬಟ್ ಡೆಫಿನೆಟ್ಲಿ ಅಪ್ರಾಕ್ಸಿಮೇಟ್ಲಿ ವ್ಯಾಲ್ಯೂಸ್ ಅವ್ರು ಕೊಟ್ಟಿರ್ತಾರೆ, 100% ಎಕ್ಸಾಕ್ಟ್ ಅಕ್ಯುರೇಟ್ ವ್ಯಾಲ್ಯೂಸ್ ಇರ್ತಾವೆ ಅಂತ ನಾವು ಹೇಳಕ್ಕೆ ಬರೋಂಗಿಲ್ಲ. ಬಟ್ ನಿಮಗೊಂದು ಐಡಿಯಾ ಬರಲಿ ಈ ಪ್ರಾಡಕ್ಟ್ನಾಗ ನೀವು ತೊಗೊಂಡು ಹೇಳಕತ್ತಿದ್ರಿ ಮಾರ್ಕೆಟ್ ಒಳಗೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿರಲಿ ಅಂಥೇಳಿ ಈ ಥರ ಅವ್ರು ರಿಪೋರ್ಟ್ ತೆಗೆದಿರ್ತಾರೆ. ಸೊ ಅದನ್ನು ನೀವು ರೆಫರ್ ಮಾಡಿ ಇನ್ನೂ ಜಾಸ್ತಿ ಅದ್ರೊಳಗೆ ಸ್ಟಡಿ ಮಾಡಿ ಆಮೇಲೆ ನೀವು ಕೈ ಹಾಕ್ರಿ. ಓಕೆ, ಸೊ ಎಕ್ಸ್ಪೋರ್ಟ್ ಅನಾಲಿಸಿಸ್ ಆಫ್ ಲೆಮನ್ ಆ್ಯಂಡ್ ಇಟ್ಸ್ ಪ್ರಾಡಕ್ಟ್ಸ್ 2020-21-22. ಓಕೆ, ಸೊ ಈ HS ಕೋಡ್ನೊಳಗೆ ಲೆಮನ್ಸ್, ಲೈಮ್ಸ್ ಅದನ್ನು ನೀವು ನೋಡಿದ್ವಿ ಅಂತಂದ್ರೆ ಸ್ಟೇಟ್ ವೈಸ್ ನಾವು ಈಗ ನೋಡಕತ್ತೀವಿ. ಆಗಲೇ ನಾವು ಕಂಟ್ರಿ ವೈಸ್ ನೋಡಿದ್ವಿ, ಈಗ ನಾವು ಸ್ಟೇಟ್ ವೈಸ್ ನೋಡಿದ್ವಿ. ಸೊ ಆಲ್ ಇಂಡಿಯಾ 8.93 million USD, ಕರ್ನಾಟಕ ನಾವು ನೋಡಿದ್ವಿ ಅಂತಂದ್ರೆ 1.32 million USD. ಡೆಸ್ಟಿನೇಷನ್ ಏನೈತಿ, ನೇಪಾಳ, UAE, ಒಮಾನ್ ಪ್ಲಸ್ 5 other countries. ಸೊ ಇವು ಯಾವ್ಯಾವ ಕಂಟ್ರೀಸ್ ಅದಾವ ಅಂಥೇಳಿ ನಿಮಗೆ ಭಾಳಷ್ಟು ಡೇಟಾ ಬ್ಯಾಂಕ್ ನಿಮಗೇನು ಆನ್ಲೈನ್ ಸಿಗ್ತಾವೆ ಅದರೊಳಗೂ ಸಿಗ್ಬೋದು. ಪ್ಲಸ್ ಪ್ರೈವೇಟ್ ಡೇಟಾಬೇಸಸ್ ಯಾರು ಮಾಡ್ತಾರೆ ಅವ್ರ ಕಡೆಯಿಂದೂ ನಿಮಗೆ ಡೀಟೇಲ್ಸ್ ಯಾವ ಕಂಟ್ರಿಗೆ ಹೋಗತ್ತಾವ ಅಂತೇಳಿ ಸಿಗ್ತಾವೆ. ಓಕೆ, ಸೊ ಭೂತಾನೂ ಐತಿ, ಸೌದಿ ಅರೇಬಿಯಾ ಐತಿ, ಓಕೆ, ಕತಾರ್ ಐತಿ. ಸೊ ದೇರ್ ಆರ್ 3 more other countries ಇಲ್ಲೇ ಅವ್ರು ಮೆನ್ಷನ್ ಮಾಡ್ಯಾರ. ಓಕೆ, ಇಂಪೋರ್ಟಿಂಗ್ ಕಂಟ್ರೀಸ್. ಸೊ ಸಿಟ್ರಸ್ ಫ್ರೂಟ್ಸ್ ಫ್ರೆಶ್ ಆ್ಯಂಡ್ ಡ್ರೈಡ್ ಅದರೊಳಗೆ ಆಲ್ ಇಂಡಿಯಾ 3.49 USD, ಆಮೇಲೆ ಕರ್ನಾಟಕವನ್ನು ನೋಡಿದ್ವಿ ಅಂತಂದ್ರೆ 0.5 million USD. ಓಕೆ, ಸೊ ಬಾಂಗ್ಲಾದೇಶ್, ಕೆನಡಾ, ಮಾಲ್ಡೀವ್ಸ್ ಆ್ಯಂಡ್ 4 other 5 other countries, ನೇಪಾಳ ಐತಿ, UK ಐತಿ, ಕೆನಡಾ ಐತಿ, ಸೊ ಬಾಂಗ್ಲಾದೇಶ್ ಐತಿ. ಸೊ ಇವೆಲ್ಲ ಕಂಟ್ರೀಸ್ ಏನೈತಿ ಕರ್ನಾಟಕದಿಂದ ಇಂಪೋರ್ಟ್ ಮಾಡ್ಕೊಳಕತ್ತಾರ. ಓಕೆ,
ಸೊ ಲೆಮನ್ ಸ್ಕ್ವಾಶ್ ಆಲ್ ಓವರ್ ಇಂಡಿಯಾ 0.26 million. ಸೊ ಲೆಮನ್ ಸ್ಕ್ವಾಶ್ ಏನೈತಿ ಕರ್ನಾಟಕ ಇನ್ನೂ ಎಕ್ಸ್ಪೋರ್ಟ್ ಮಾಡೋಕತ್ತಿಲ್ಲ. ವೈ? ಬಿಕಾಸ್ ಪ್ರೊಬೆಬ್ಲಿ ಲೆಮನ್ ಸ್ಕ್ವಾಶನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಪ್ಲ್ಯಾಂಟ್ಸ್ ಯೂನಿಟ್ಸ್ ನಾವು ಕರ್ನಾಟಕ ಒಳಗೆ ಇನ್ನೂ ಹಾಕಿಲ್ಲ. ಸೊ ಅದರ ಸಲುವಾಗಿ ಇಲ್ಲಿಂದ ಎಕ್ಸ್ಪೋರ್ಟ್ ಆಗೋಕತ್ತಿಲ್ಲ. ಸೊ ಅದ್ರದ್ದು ಒಂದು ಅಪರ್ಚುನಿಟಿ ಇರ್ತೈತಿ. ಸೊ ಇನ್ ಕೇಸ್ ಲೆಮನ್ ಸ್ಕ್ವಾಶ್ ಯಾರಾದರೂ ನೀವು ತಯಾರು ಮಾಡೋಕ್ಕೆ ರೆಡಿ ಇದ್ರಿ ಅಂತಂದ್ರೆ ಅವ್ರಿಗೂ ಚಲೋ ಅಪರ್ಚುನಿಟಿ ಐತಿ. ವೈ? ಬಿಕಾಸ್ ಮಾರ್ಕೆಟ್ ಇಷ್ಟೆಲ್ಲ ಕಂಟ್ರೀಸ್ ಒಳಗೆ ಐತಿ. ಓಕೆ, ಫೋರ್ತ್ ಒನ್ ಈಸ್ ಲೆಮನೇಡ್. ಲೆಮನೇಡ್ ಆಲ್ ಇಂಡಿಯಾ ನಾವು ನೋಡಿದ್ವಿ ಅಂತಂದ್ರೆ 0.1 million USD. ಓಕೆ, ಸೊ ಈ ಕಂಟ್ರೀಸಿಗೆ ಹೋಗತೈತಿ. ಕರ್ನಾಟಕ ಅಗೇನ್ ನಿಲ್. ಸೊ ಲೆಮನೇಡ್ನು ನಾವು ಮಾಡೋಕ್ಕೆ ಭಾಳ ಸ್ಕೋಪ್ ಐತಿ. ಸೊ ಇಲ್ಲೇ ಈ ಟೇಬಲ್ಸ್ ಒಳಗೆ ಇದು ಅನಾಲಿಸಿಸ್ ಒಳಗೆ ನಮ್ಮ ಕರ್ನಾಟಕದಿಂದ ಇಲ್ಲೇನೂ ಹೋಗಕತ್ತಿಲ್ಲ ಅಂತಿದ್ರ ಅರ್ಥ ನಾವು ಅದನ್ನು ಯಾವಾಗೂ ಎಕ್ಸ್ಪೋರ್ಟ್ ಮಾಡೋಕೆ ಆಗಂಗಿಲ್ಲ ಅಂತಿರಂಗಿಲ್ಲ. ಇದರ ಅರ್ಥ ಏನಿರ್ತೈತೆ ಅಂತಂದ್ರೆ ಇನ್ನೂ ತನಕ ಯಾರೂ ಅದ್ರೊಳಗೆ ಕೈ ಹಾಕಿಲ್ಲ. ಅದ್ರದ್ದು ರೀಸನ್ ಏನೈತಿ ಅದನ್ನು ನಾವು ಫೈಂಡ್ ಔಟ್ ಮಾಡಿ ನಾವು ಅದ್ರೊಳಗೆ ಕೈ ಹಾಕ್ಬೇಕೇನು ಬೇಡ ನಾವು ಡಿಸೈಡ್ ಮಾಡ್ಬೋದು. ಓಕೆ, ಸೊ ನಿಮ್ಮ ಕಡೆ ಸಪೋಸ್ ಲೆಮನ್ ಪ್ರೊಡಕ್ಷನ್ ಜಾಸ್ತಿ ಇರುವಂಥ ಯಾರಾದರೂ ಫಾರ್ಮರ್ಸ್ ಕನೆಕ್ಟ್ ಒಳಗಿದ್ರು ಅಂತಂದ್ರೆ ನೀವು ಅದ್ರದ್ದು ಲೆಮನ್ ಸ್ಕ್ವಾಶ್ ಮಾಡ್ಬೋದಾ, ಅಥವಾ ನೀವು ಅದ್ರದ್ದು ಲೆಮನೇಡ್ ಮಾಡ್ಬೋದಾ? ಲೆಮನೇಡ್ ಮಾಡಿ ಪ್ಯಾಕಿಂಗ್ ಮಾಡಿ ಅದ್ರದ್ದು ಬ್ರೈ ಪ್ರಾಡಕ್ಟ್ ಮಾಡಿ ನೀವು ಅದನ್ನು ಎಕ್ಸ್ಪೋರ್ಟ್ ಮಾಡೋಕ್ಕೆ ಪಾಸಿಬಿಲಿಟಿ ಐತಿ ಏನಿಲ್ಲ ಅದನ್ನು ನೀವು ಸ್ಟಡಿ ಮಾಡಬೇಕಾಗತ್ತೆ. ಓಕೆ, ಸೊ ಇಲ್ಲಿ ನಿಲ್ ಕೊಟ್ಟಾರಂತಂದ್ರೆ ಅದು ಏನೂ ಎಕ್ಸ್ಪೋರ್ಟ್ ಆಗಾಗತ್ತಿಲ್ಲ ಅಂತಿರಂಗಿಲ್ಲ. ಸ್ವಲ್ಪ ಇಲ್ಲ ಸ್ವಲ್ಪ ಕ್ವಾಂಟಿಟೀಸ್ ಒಳಗೆ ಎಲ್ಲರೂ ಹೋಗ್ತಿರ್ತೈತಿ, ಅವ್ರು ಅದನ್ನು ನೋಟಿಸ್ ಮಾಡಿರಂಗಿಲ್ಲ. ದ್ಯಾಟ್ ಈಸ್ ದ ಓನ್ಲಿ ಥಿಂಗ್. ಓಕೆ, ಪ್ರೊಡಕ್ಷನ್ ಡೇಟ್ ಆಫ್ ಲೆಮನ್ ಇನ್ ಕರ್ನಾಟಕ. ವಿಜಯಪುರ ಒಳಗೆ ಏರಿಯಾ ವೈಸ್ ಹೆಕ್ಟರ್ಸ್ ಓಕೆ 12,220. ಓಕೆ, ಪ್ರೊಡಕ್ಷನ್ ಏನೈತಿ 300,000 metric tons. ಸೊ ನೋಡ್ರಿ, ಕೊಡಗು ವಿಜಯಪುರ ಒಳಗೆ ಎಲ್ಲದಕ್ಕಿಂತ ಹೈಯೆಸ್ಟ್ ಐತಿ. ಕೊಡಗು ಒಳಗೆ ಅದಕ್ಕಿಂತ ಕಡಿಮೆ ಐತಿ. ಕಲಬುರಗಿ 25,000 ಐತಿ. ಹಾಸನ ಏನೈತಿ 21,000. ಚಿಕ್ಕಮಗಳೂರು 16,746. ಸೊ ಹಿಂಗೆ ಟೋಟಲ್ 30 ಡಿಸ್ಟ್ರಿಕ್ಟ್ಸ್ ಒಳಗೆ ಕೂಡಿ 5,11,166 metric tons ಆಫ್ ಲೆಮನ್ಸ್ ನಾವೇನೈತಿ ಕರ್ನಾಟಕ ರೀಜನ್ ಒಳಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಸೊ ಎಫ್ ಪಿ ಓಸ್ ರಿಜಿಸ್ಟರ್ಡ್ ಆ್ಯಂಡ್ ವರ್ಕಿಂಗ್ ಆನ್ ಲೆಮನ್ಸ್ ಇನ್ ಕರ್ನಾಟಕ. ಸೊ ಲೆಮನ್ಸ್ ಈ ಪ್ರಾಡಕ್ಟ್ ಮೇಲೆ ವರ್ಕ್ ಮಾಡುವಂಥ ಎಫ್ ಪಿ ಓಸ್ ಎಲ್ಲೆಲ್ಲದವು? ಬಸವನ್ ಬಾಗೇವಾಡಿ ಹಾರ್ಟಿಕಲ್ಚರ್ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಲಿಮಿಟೆಡ್ ಕೋಲಾರ್, ಕೋಲಾರ್ ಒಳಗೈತಿ. ಓಕೆ, ಇಂಡಿ ಒಳಗೈತಿ, ತಕ್ಕಲ್ಕಿ ಒಳಗೈತಿ, ಹಿಪ್ಪರಿಗೆ ಒಳಗೈತಿ. ಸೊ ಏನೇನು ಪ್ರಾಡಕ್ಟ್ಸ್ ಅವ್ರು ಮಾಡಕತ್ತಾರ ಆಮೇಲೆ ಇವರು ಎಫ್ ಪಿ ಓಸ್ ರಿಜಿಸ್ಟರ್ಡ್ ಎಫ್ ಪಿ ಓಸ್ ಅದಾರ ಅಂತೇಳಿ ಇವರು ಇಲ್ಲೇ ಮೆನ್ಷನ್ ಮಾಡ್ಯಾರ. ಸೊ ಅವ್ರ ಕಡೆಯಿಂದ ನೀವು ಪರ್ಚೇಸ್ ಮಾಡಿನೂ ಕೂಡ ಎಕ್ಸ್ಪೋರ್ಟ್ಸ್ ಮಾಡ್ಬೋದು. ಓಕೆ, ಪ್ರೊಸೆಸಿಂಗ್ ಟೆಕ್ನಾಲಜೀಸ್ ಅವೈಲೇಬಲ್. ಸೊ ಇದ್ರ ಬಗ್ಗೆ ಇನ್ನೂ ನೀವು ಪ್ರೊಸೆಸಿಂಗ್ನಾಗ ಹೋಗೋರಿದ್ರಿ, ಆಮೇಲೆ ಆಲ್ರೆಡಿ ನಿಮ್ಮ ಕಡೆ ಯಾರು ಪ್ರೊಡ್ಯೂಸರ್ಸ್ ಗೊತ್ತದಾರ, ನೀವೇನಾದರೂ ಪ್ರೊಸೆಸಿಂಗ್ ಮಾಡಿ ವ್ಯಾಲ್ಯೂಡೇಷನ್ ಮಾಡ್ಬೇಕನ್ನತ್ತಿದ್ರಿ ಅಂತಂದರೆ ಈ ಲಿಂಕ್ಸ್ ಅದಾವೆ. ಸೊ ಈ ಲಿಂಕ್ಸನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಒಳಗೆ ಮೆನ್ಷನ್ ಮಾಡ್ತೀನಿ. ಸೊ ಅಲ್ಲಿಂದ ನೀವು ನೋಡಿ ಅದನ್ನು, ಇನ್ನೂ ಜಾಸ್ತಿ ಡೀಟೇಲ್ಸ್ ನಿಮಗೆ ಏನಾರು ಸ್ಟಡಿ ಮಾಡೋದಿತ್ತು ಅಂದರೆ ನೀವು ಅದ್ರ ಬಗ್ಗೆ ತಿಳ್ಕೋಬೋದು. ಸೊ ಎಸ್ ಪಿ ಎಸ್ ಟಿ ಬಿ ಟಿ ಸ್ಟ್ಯಾಂಡರ್ಡ್ಸ್ ಫಾರ್ ಲೆಮನ್ಸ್. ಓಕೆ, ಸೊ ಈಚ್ ಕನ್ಸೈನ್ಮೆಂಟ್ ಸ್ಯಾಂಪಲ್ ಮಸ್ಟ್ ಬಿ ವಿಜುವಲಿ ಇನ್ಸ್ಪೆಕ್ಟೆಡ್ ಅಕಾರ್ಡಿಂಗ್ ಟು ಆಫಿಷಿಯಲ್ ಫೈಟೋಸ್ಯಾನಿಟರಿ ಪ್ರೊಸೀಜರ್ಸ್. ಓಕೆ, ಸೊ ಫೈಟೋಸ್ಯಾನಿಟರಿ ಪ್ರೊಸೀಜರ್ ಏನಂತೈತಿ ಅದರ ತಕ್ಕಂಗೆ ಇನ್ಸ್ಪೆಕ್ಷನ್ ಆಗಬೇಕಂತ ಹೇಳ್ತಾರೆ. ಫ್ರೂಟ್ಸ್ ಫ್ರೀ ಫ್ರಮ್ ವಿಜುವಲಿ ಡಿಟೆಕ್ಟೇಬಲ್ ರೆಗ್ಯುಲೇಟೆಡ್ ಪೆಸ್ಟ್ಸ್ ಮಾರ್ಕ್ಸ್ ಆ್ಯಂಡ್ ಸ್ಪಾಟ್ಸ್. ಪೆಸ್ಟ್ಸ್ ಆಮೇಲೆ ಮಾರ್ಕ್ಸ್ ಆಮೇಲೆ ಸ್ಪಾಟ್ಸ್ ಏನು ಇರಲಾರ್ದಂಥ ಫ್ರೂಟ್ಸ್ ಇರಬೇಕು. ಫ್ರೂಟ್ ಮೇ ಹ್ಯಾವ್ ದ ಕ್ಯಾಲಿಕ್ಸ್ ಅಟ್ಯಾಚ್ಡ್ ಬಟ್ ನಾಟ್ ದ ಸ್ಟೆಮ್. ಫ್ರೂಟ್ಸಿಗೆ ಯಾವುದು ಕಾಯಿ ಇತ್ತಂತಂದ್ರೆ ಅದಕ್ಕೆ ಹಿಂದ್ಗಡೆ ಒಂದು ಅದರದ್ದು ಬ್ರ್ಯಾಂಚ್ ಏನೈತಿ ಅದು ಅಟ್ಯಾಚ್ಡ್ ಇರ್ತೈತಿ, ಸ್ಟೆಮ್ ಅಟ್ಯಾಚ್ಡ್ ಇರ್ತೈತಿ, ಅಥವಾ ಅದಕ್ಕೆ ಮತ್ತು ಬೇರೆ ಬೇರೆ ಲೀವ್ಸ್ ಇರ್ತಾವೆ. ಸೊ ಫ್ರೂಟ್ ತಕ್ಕಂಗೆ ಸೊ ಅದೇನು ಇರಬಾರ್ದು, ಜಸ್ಟ್ ಅದರದ್ದು ಬ್ರ್ಯಾಂಚ್ ಸ್ವಲ್ಪ ಸ್ಟೆಮ್ ಇದ್ದಿತ್ತಂತಂದ್ರೆ ನಡೀತೈತಿ, ಅದಕ್ಕೆ ಕ್ಯಾಲಿಕ್ಸ್ ಅಂತಾರ. ಸೊ ಅದೇ ಇತ್ತು ನಡೀತೈತಿ, ಅದ್ರ ಜೊತೆಗೆ ಮತ್ತೆ ಯಾವುದು ಪ್ಲಾಂಟ್ ಪಾರ್ಟ್ಸ್ ಏನು ಇರಬಾರ್ದು ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಏನೈತಿ, ಹೈಬ್ರಿಡ್ಸ್ ಬಿಟ್ವೀನ್ ದ ಸ್ಪೀಸೀಸ್ ಕ್ಯಾನ್ ಬಿ ಇಂಪೋರ್ಟೆಡ್ ಬಟ್ ಓನ್ಲಿ ವೆನ್ ಈಚ್ ಸ್ಪೀಸೀಸ್ ಇನ್ ಆನ್ ಅಪ್ರೂವ್ಡ್ ಕಮೋಡಿಟಿ. ಈಸ್ ಆನ್ ಅಪ್ರೂವ್ಡ್ ಕಮೋಡಿಟಿ, ದಟ್ ಈಸ್ ಈಚ್ ಸ್ಪೀಸೀಸ್ ಮಸ್ಟ್ ಹ್ಯಾವ್ ಎನ್ IHS. IHS ಅಂತಂದ್ರೆ ಇಂಡಿಯನ್ ಹೆಲ್ತ್ ಸರ್ವಿಸ್. ಸೊ ಇದೇನು ಅವ್ರು ಕೊಟ್ಟಾರಂತಂದ್ರೆ IHS ಅಂಡರ್ ಲಿಸ್ಟೆಡ್ ಲಿಸ್ಟ್ ಆಗಿರುವಂಥ ಪ್ರಾಡಕ್ಟ್ಸ್ ಏನಿರ್ತಾವೆ ಅದ್ರೊಳಗೆ ಕಂಟೆಂಟ್ ವೈಸ್ ಅದನ್ನು ಲಿಸ್ಟ್ ಮಾಡಿರ್ತಾರೆ. ಸೊ ಅವು ಅಷ್ಟೇ ಇದ್ದು ಅಂತಂದ್ರೆ ಅವಷ್ಟನ್ನು ನಾವು ಇಂಪೋರ್ಟ್ ಅಥವಾ ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ಅದು ಐತೇನಿಲ್ಲ ಅದನ್ನು ನೀವು ಗೊತ್ತು ಮಾಡ್ಕೋಬೇಕಂತಂದ್ರೆ ನೀವು ಅದರದ್ದು ಲ್ಯಾಬ್ ಟೆಸ್ಟಿಂಗ್ ಮಾಡಬೇಕಾಗುತ್ತೆ, ಅದರ ಟೆಸ್ಟ್ ರಿಪೋರ್ಟ್ ತೆಗಿಬೇಕಾಗುತ್ತೆ. ಫೈಟೋಸ್ಯಾನಿಟರಿ ಸರ್ಟಿಫಿಕೇಶನ್ ಅದಾಗ್ತವೆ, ಅದು ಎಕ್ಸ್ಪೋರ್ಟ್ ಸಂಬಂಧ ಆಗ್ತವೆ. ಬಟ್ ಇದರದ್ದು ಕಾಂಟೆಂಟ್ ವೈಸ್ ಅದು ಸಿಟ್ರಸ್ ಪ್ಯಾರಡಿಸಿ ಸಿಟ್ರಸ್ ಸಿನೆನ್ಸಿಸ್ ಇದೇನೈತಲ್ಲ ಇದು ಐತಿ ಏನಿಲ್ಲ ಅದನ್ನು ಗೊತ್ತು ಮಾಡ್ಕೊಳಕ್ಕೆ ನೀವು ಲ್ಯಾಬ್ ಟೆಸ್ಟಿಂಗ್ ಮಾಡಿ ಆಮೇಲೆ ಅದನ್ನು ಗೊತ್ತು ಮಾಡ್ಕೊಂಡು IHS ಲಿಸ್ಟ್ ಒಳಗೆ ಐತಿ ಏನಿಲ್ಲ ಅದನ್ನು ನೋಡಿ ಆಮೇಲೆ ನೀವು ಅದನ್ನು ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ಅಪೇಡಾ ವೆಬ್ಸೈಟ್ ಒಳಗೆ ಪ್ರೊಸೆಸ್ಡ್ ಫ್ರೆಶ್ ಕಮೋಡಿಟೀಸ್ ಒಳಗೆ ಯಾವ ಲಿಸ್ಟೆಡ್ ಇರ್ತಾವೆ ಅದನ್ನು ಪ್ರೀ ಅಸೆಸ್ಮೆಂಟ್ ಮಾಡಿರ್ತಾರೆ. ಸೊ ಪ್ರೀ ಎಕ್ಸ್ಪೋರ್ಟ್ ಅಸೆಸ್ಮೆಂಟ್ ಮಾಡಿರ್ತಾರೆ. ಸೊ ಅವಷ್ಟ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ
ಫ್ರೋಜನ್ ಕುಕ್ಡ್ ಪಿಕಲ್ಡ್ ಪ್ಯೂರ್ಡ್ ಆರ್ ಡ್ರೈಡ್ ಕಮೋಡಿಟೀಸ್ ಫಾರ್ ಹ್ಯೂಮನ್ ಕನ್ಸಪ್ಷನ್ ಮಸ್ಟ್ ಬಿ ಕವರ್ಡ್ ಬೈ ದ IHS. ಸೊ IHS ಲಿಸ್ಟಿಂಗ್ ಒಳಗೆ ಇರುವಂಥ ಫ್ರೋಜನ್ ಕುಕ್ಡ್ ಪಿಕಲ್ಡ್ ಪ್ಯೂರ್ಡ್ ಆ್ಯಂಡ್ ಡ್ರೈಡ್ ಕಮೋಡಿಟೀಸ್ ಇದ್ದು ಅಂತಂದ್ರೆ ಅವಷ್ಟು ಅದನ್ನು ಅಲೌಡ್ ಮಾಡ್ತಾರೆ. ಪೆಸ್ಟ್ ಪೆಸ್ಟಿಸೈಡ್ ಆ್ಯಂಡ್ ಇನ್ಸೆಕ್ಟಿಸೈಡ್ ಲೆವೆಲ್ಸ್ ಆಫ್ ಈಚ್ ಕಂಟ್ರಿ ಆರ್ ವೆಲ್ ಇಂಡಿಕೇಟೆಡ್ ಆ್ಯಸ್ ಮ್ಯಾಕ್ಸಿಮಮ್ ರೆಸಿಡ್ಯೂ ಲಿಮಿಟ್ಸ್ MRL. ಓಕೆ, ಸೊ ಪ್ರತಿಯೊಂದು ಯಾವುದೋ ಕಂಟ್ರಿಗೆ ನೀವು ಎಕ್ಸ್ಪೋರ್ಟ್ ಮಾಡತ್ತಿದ್ದೀರಿ ಅಂತಂದ್ರೆ ಅದ್ರದ್ದು ಒಂದು MRL ಇರ್ತೈತಿ. ಆ MRL ತಕ್ಕಂಗೆ ಅದು ಪೆಸ್ಟ್ಸ್ ಆಗಲಿ ಪೆಸ್ಟಿಸೈಡ್ಸ್ ಇನ್ಸೆಕ್ಟಿಸೈಡ್ಸ್ ಅದೆಲ್ಲ ಅದರೊಳಗೆ ಕ್ವಾಂಟಿಟಿ ಅದಕ್ಕಿಂತ ಕಡಿಮೆನೇ ಇರಬೇಕು. ಅದಕ್ಕಿಂತ ಕಡಿಮೆ ಇದ್ರನ್ನ ಅದನ್ನು ಎಕ್ಸ್ಪೋರ್ಟ್ ನೀವು ಮಾಡ್ಬೋದು. ಓಕೆ, ರೆಗ್ಯುಲೇಟೆಡ್ ಪೆಸ್ಟ್ ಲಿಸ್ಟ್ಸ್ ಬ್ಯಾಕ್ಟೀರಿಯಾಸ್, ಇನ್ಸೆಕ್ಟ್ಸ್, ಮೈಟ್ಸ್, ಫಂಗಸ್, ವೈರಸಸ್ ಆ್ಯಂಡ್ ವಿರಾಯ್ಡ್ಸ್ ಅಲಾಂಗ್ ವಿತ್ ದೇರ್ ಟ್ರೀಟ್ಮೆಂಟ್ ರಿಕ್ವೈರ್ಮೆಂಟ್ಸ್ ಫಾರ್ ಈಚ್ ಇಂಪೋರ್ಟಿಂಗ್ ಕಂಟ್ರಿ ಆರ್ ಎಕ್ಸ್ಪ್ಲೇನ್ಡ್ ಇನ್ ಡೀಟೇಲ್ ಆನ್ WTO ಅಂದ್ರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ಸೊ ಈ ವೆಬ್ಸೈಟ್ ಮೇಲೆ ನೀವು ಹೋದ್ರಿ ಅಂತಂದ್ರೆ ಪ್ರತಿಯೊಂದು ಕಂಟ್ರಿ ವೈಸ್ ಅವರು ಅದರೊಳಗೆ ಪೆಸ್ಟ್ ಲಿಸ್ಟ್ ಏನೈತಿ, ಪೆಸ್ಟ್ಸ್ ಯಾವ್ಯಾವ ಅಲೌಡ್ ಅದಾವ, ಬ್ಯಾಕ್ಟೀರಿಯಾಸ್, ಇನ್ಸೆಕ್ಟ್ಸ್, ವೈರಸಸ್, ವಿರಾಯ್ಡ್ಸ್ ಅದ್ರೊಳಗೆ ಏನೇನು ಅಲೌಡ್ ಅದಾವ ಆ ಕಂಟ್ರಿ ಒಳಗೆ, ಅದೆಲ್ಲನೂ ಡೀಟೇಲ್ಸ್ WTO ವೆಬ್ಸೈಟ್ ಮೇಲೆ ನಿಮಗೆ ಸಿಗ್ತೈತಿ. ಅದನ್ನು ನೋಡಿ ಆಮೇಲೆ ನೀವು ಆ ಕಸ್ಟಮರಿಗೆ ಕನೆಕ್ಟ್ ಮಾಡಿ ಮಾತಾಡಿ ಎಕ್ಸ್ಪೋರ್ಟ್ ಮಾಡಬೇಕಾಗ್ತೈತಿ. ಓಕೆ, ಆ್ಯಕ್ಷನ್ ಪ್ಲ್ಯಾನ್, ಇಂಪೋರ್ಟ್ ಬೆಸ್ಟ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಆ್ಯಂಡ್ ಬ್ರಿಂಗ್ ಇನ್ ಗ್ಲೋಬಲ್ ವೆರೈಟೀಸ್ ಜರ್ಮ್ ಪ್ಲಾಸಮ್ ಟು ಇಂಪ್ರೂವೈಸ್ ಲೋಕಲ್ ವೆರೈಟೀಸ್ ಬೈ ಅಗ್ರಿಕಲ್ಚರಲ್ ಆ್ಯಂಡ್ ಹಾರ್ಟಿಕಲ್ಚರಲ್ ಯೂನಿವರ್ಸಿಟೀಸ್. ಓಕೆ, ಇಂಪೋರ್ಟ್ ಬೆಸ್ಟ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಆ್ಯಂಡ್ ಬ್ರಿಂಗ್ ಇನ್ ಗ್ಲೋಬಲ್ ವೆರೈಟೀಸ್. ಸೊ ಇದು ಇಂಪೋರ್ಟ್ ಸಲುವಾಗಿ ಅವ್ರು ಹೇಳಾರ. ಫೋಕಸ್ ಆನ್ ಕ್ವಾಲಿಟಿ ಡೆವಲಪ್ಮೆಂಟ್, ಈಲ್ಡ್ ಇಂಪ್ರೂವ್ಮೆಂಟ್ ಇನ್ ಎಕ್ಸಿಸ್ಟಿಂಗ್ ಲೆಮನ್ ವೆರೈಟೀಸ್ ಆಫ್ ಇಂಡಿಯಾ. ಸೊ ಈಲ್ಡ್ ಡೆವಲಪ್ಮೆಂಟ್ ಆಮೇಲೆ ಕ್ವಾಲಿಟಿ ಡೆವಲಪ್ಮೆಂಟ್ ಸಲುವಾಗ ನೀವು ಜಾಸ್ತಿ ಪ್ರಮೋಟ್ ಮಾಡ್ರಿ ಅಂತ ಹೇಳಿ ಗೌರ್ಮೆಂಟ್ದವ್ರು ಹೇಳತ್ತಾರೆ. ಓಕೆ, ಓರಿಯೆಂಟೇಷನ್ ಆ್ಯಂಡ್ ಫೆಸಿಲಿಟೇಷನ್ ಮಸ್ಟ್ ಬಿ ಪ್ರಯೋರಿಟೈಸ್ಡ್ ಟು ಬ್ರಿಜ್ ದ ಗ್ಯಾಪ್ ಬಿಟ್ವೀನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್, ಅಕಾಡೆಮಿಯಾ, ಇಂಡಸ್ಟ್ರೀಸ್, ಫಾರ್ಮರ್ಸ್ ಟು ಫೆಸಿಲಿಟೇಟ್ ಎಕ್ಸ್ಪೋರ್ಟ್ಸ್. ಸೊ ಎಕ್ಸ್ಪೋರ್ಟ್ಸನ್ನ ಜಾಸ್ತಿ ಮಾಡಬೇಕಂತ ಹೇಳಿ ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್, ಅಕಾಡೆಮಿಕ್ಸ್ ಆಮೇಲೆ ಇಂಡಸ್ಟ್ರೀಸ್ ನೋಡು ಓರಿಯೆಂಟೇಷನ್ ಆ್ಯಂಡ್ ಫೆಸಿಲಿಟೇಷನ್ ಅವರು ಜಾಸ್ತಿ ಬೆಳೆಸ್ರಿ, ಅದಕ್ಕೆ ಜಾಸ್ತಿ ಪ್ರಯಾರಿಟಿ ಕೊಡ್ರಿ ಅಂತ ಅವ್ರು ಹೇಳತ್ತಾರೆ. ಲೋಕಲ್ ಅಪೆಡ ಟೆಸ್ಟಿಂಗ್ ಲ್ಯಾಬ್ಸ್, ಪ್ಯಾಕ್ ಹೌಸಸ್ ಹೆಲ್ಪ್ಸ್ ಗ್ರೋವರ್ಸ್ ಟು ಅಂಡರ್ಸ್ಟ್ಯಾಂಡ್ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಆ್ಯಂಡ್ ಟ್ಯಾಪ್ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್. ಸೊ ಲೋಕಲ್ ಅಪೆಡ ಟೆಸ್ಟಿಂಗ್ ಲ್ಯಾಬ್ಸ್ ಆಮೇಲೆ ಸೊ ಪ್ಯಾಕೇಜಿಂಗ್ ಯಾವ ಥರ ಮಾಡ್ಬೇಕಂತೇಳಿ ಅವ್ರು ಮಾಹಿತಿ ಎಲ್ಲಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ ಅದು ನಿಮ್ಮ ಎಕ್ಸ್ಪೋರ್ಟರ್ಸಿಗೆ ಪ್ರಮೋಟ್ ಮಾಡೋಕ್ಕೆ ಜಾಸ್ತಿ ಯೂಸ್ಫುಲ್ ಇರ್ತೈತಿ. ಸೊ ಓಕೆ, ಎನ್ಕರೇಜ್ ಫಸ್ಟ್ ಜನ್ರೇಷನ್ ಆಂಟ್ರಪ್ರಿನರ್ಸ್ ಆ್ಯಂಡ್ ಸ್ಟಾರ್ಟ್ಅಪ್ಸ್ ಟು ಎಸ್ಟಾಬ್ಲಿಷ್ ದೆಮ್ಸೆಲ್ಸ್ ಇನ್ ಪ್ರೊಸೆಸಿಂಗ್ ಸೆಕ್ಟರ್ ವಿತ್ ಎಫೆಕ್ಟಿವ್ ಹ್ಯಾಂಡ್ ಹೋಲ್ಡಿಂಗ್. ಸೊ ಈಗ ಎಫೆಕ್ಟಿವ್ ಹ್ಯಾಂಡ್ ಹೋಲ್ಡಿಂಗ್ ಅಂತಂದ್ರೆ ಈಗ ನಾವೇನು 1 year ಮೆಂಟರ್ಶಿಪ್ಸ್ ಅದು ನಾವು ಕೊಡಾಗತ್ತೀವಿ. ಸೊ ದ್ಯಾಟ್ ಈಸ್ ಹ್ಯಾಂಡ್ ಹೋಲ್ಡಿಂಗ್. ಸೊ ಹ್ಯಾಂಡ್ ಹೋಲ್ಡಿಂಗ್ ಮುಖಾಂತರ ನೀವೆಲ್ಲನೂ ಅವ್ರ ಕಡೆಯಲ್ಲೇ ಮಾಡಿಸ್ಕೊಂಡು ನೀವು ಅದನ್ನು ಎಕ್ಸ್ಪೋರ್ಟ್ ಮಾಡೋಕೆ ಅವರಿಗೆ ಪ್ರಮೋಟ್ ಮಾಡಿರಿ ಅಂತೇಳಿ ಹೇಳಕತ್ತಾರೆ. ಸ್ಟೇಟ್ ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ಸ್ ಮಸ್ಟ್ ಸ್ಪಾನ್ಸರ್ ಫೈನಾನ್ಷಿಯಲ್ ಸ್ಕೀಮ್ಸ್, ಸಬ್ಸಿಡೀಸ್ ಟು ಏಡ್ ಕೆಪಾಸಿಟಿ ಬಿಲ್ಡಿಂಗ್ ಇನ್ ಸೆಟ್ಟಿಂಗ್ ಅಪ್ ಇಂಡಸ್ಟ್ರೀಸ್ ಆ್ಯಂಡ್ ಎನ್ಕರೇಜ್ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಫಾರ್ ದ ಯೂತ್. ಸೊ ಇದೆಲ್ಲ ಆ್ಯಕ್ಷನ್ ಪ್ಲ್ಯಾನ್ ಏನೈತಿ, ಇದು ಆ್ಯಕ್ಷನ್ ಪ್ಲ್ಯಾನ್ ಆ್ಯಕ್ಚುಲಿ ಎಕ್ಸ್ಪೋರ್ಟರ್ಸಿಗಿಲ್ಲ, ಇಂಪೋರ್ಟರ್ಸಿಗಿಲ್ಲ, ಇದು ಆ್ಯಕ್ಷನ್ ಪ್ಲ್ಯಾನ್ ಆ್ಯಕ್ಚುಲಿ ಗೌರ್ಮೆಂಟಿಗೆ ಐತಿ. ಸೊ ಸುಮ್ಮನೆ ಇವ್ರು ಇಲ್ಲಿ ಮೆನ್ಷನ್ ಮಾಡ್ಯಾರ. ಸೊ ಇದನ್ನೆಲ್ಲ ಮಾಡೋದೈತಿ. ಆಮೇಲೆ ನೀವೇನು ಗೌರ್ಮೆಂಟ್ ಬಾಡೀಸ್ ಯಾವ ಕುಂತಾವ ಎಕ್ಸ್ಪೋರ್ಟ್ ಸಂಬಂಧ ಅಂತೇಳಿ, ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ಸ್ ಆಗಲಿ, ಇಂಡಿಯನ್ ಎಂಬಸಿ ಆಗಲಿ, ಅಥವಾ ಇದ್ರ ಅಪೆಡ್ ಆಗಲಿ, ಅಥವಾ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಇವು ಬೇರೆ ಬೇರೆ ಕೆಪ್ಯಾಕ್ ಆಗಲಿ, ಸೊ ಇವರಿಗೆಲ್ಲ ನೀವು ಹೋಗಿ ಸ್ವಲ್ಪ ಬೆನ್ ಹತ್ತಿದ್ರಿ ಅಂತಂದ್ರೆ ಅವ್ರು ನಿಮಗೆ ಇದನ್ನೆಲ್ಲನೂ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಆ್ಯಕ್ಷನ್ ಪ್ಲ್ಯಾನ್ ಈಸ್ ಮೇನ್ಲಿ ಫಾರ್ ದ ಗೌರ್ಮೆಂಟ್. ಅಪರ್ಚುನಿಟೀಸ್ ಇನ್ ಲೆಮನ್ ಆ್ಯಂಡ್ ರಿಲೇಟೆಡ್ ಪ್ರಾಡಕ್ಟ್ಸ್. ಸೊ ಅಪರ್ಚುನಿಟೀಸ್ ಏನೇ ಅದಾವೆ, though fresh lemon has a huge international market, only 20-25% meets the said standards, hence rest gets into the local market. The surplus produce can be converted into value added products such as lemon concentrate, lemonade, citrate of lime and desiccated lime powder. So fresh lemon enaithi huge international market olaga demand ittandrunu kuda 20-25% ashta export agagutte ant heli avaru helagutara. Adra ulkiddella nam kade yen surplus ulitaiti adu jaasti maadi domestic ಮಾರ್ಕೆಟ್ ಒಳಗನ್ನ ಲಿಕ್ವಿಡೇಟ್ ಆಗ್ತೈತಿ. ಸೊ ಅದನ್ನು ಬಿಟ್ಟು ನೀವು ಇನ್ನೂ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡಿ ಲೆಮನ್ ಕಾನ್ಸಂಟ್ರೇಟ್ಸ್, ಲೆಮನೇಡ್ಸ್, ಸಿಟ್ರೇಟ್ ಆಫ್ ಲೈಮ್ ಆ್ಯಂಡ್ ಡೆಸಿಕೇಟೆಡ್ ಲೈಮ್ ಪೌಡರ್ ನೀವು ಅದ್ರ ತಯಾರು ಮಾಡಿ ಎಕ್ಸ್ಪೋರ್ಟ್ ಮಾಡಕತ್ತೀರಿ ಅಂತಂದ್ರೆ ನಿಮಗೆ ಅದ್ರ ಜಾಸ್ತಿ ಫಾಯ್ದಾನೂ ಆಗ್ತೈತಿ, ಪ್ಲಸ್ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್ ನೀವು ಟ್ಯಾಪ್ ಮಾಡ್ಬೋದು. ಓಕೆ, ಸೊ ಇದು ಒಂದು ಅಪರ್ಚುನಿಟಿ. ಸೆಕೆಂಡ್ ಈಸ್ ದೀಸ್ ವ್ಯಾಲ್ಯೂ ಅಡೆಡ್ ಪ್ರಾಡಕ್ಟ್ಸ್ ಪ್ರೊವೈಡ್ ಎಂಪ್ಲಾಯ್ಮೆಂಟ್ ಟು ಅ ಲಾರ್ಜರ್ ಗ್ರೂಪ್ ಲೋಕಲಿ ಆ್ಯಂಡ್ ಆಲ್ಸೋ ಹೆಲ್ಪ್ ದ ಇಂಡಸ್ಟ್ರೀಸ್ ಟು ಎಸ್ಟಾಬ್ಲಿಷ್ ದೆಮ್ಸೆಲ್ಸ್ ಇನ್ ಎಕ್ಸ್ಪೋರ್ಟ್ಸ್ ಆಸ್ ದೇರ್ ಇಸ್ ಅ ಲಾಟ್ ಆಫ್ ಡಿಮಾಂಡ್ ಇನ್ ದೀಸ್ ಸೆಕ್ಟರ್ಸ್ ಯೆಟ್ ಅನ್ಎಕ್ಸ್ಪ್ಲೋರ್ಡ್ ಬೈ ಇಂಡಿಯನ್ ಗ್ರೋವರ್ಸ್. ಸೊ ಹಾಗಾದ್ರೆ ನಾವೇನಲ್ಲಿ ವ್ಯಾಲ್ಯೂಸ್ ಒಳಗೆ ನಿಲ್ ಅಂತೇಳಿ ನೋಡಕತ್ತಿದ್ವಿ. ಸೊ ಅದೊಂದು ಅಪಾರ್ಚುನಿಟಿ ಐತಿ. ನಿಲ್ಲೈತಂತಂದ್ರೆ ಅದು ಆಗಕತ್ತಿಲ್ಲ ಅಂಥೇಳಿ ಆಗಂಗನೇ ಇಲ್ಲ ಅಂತಿರಂಗಿಲ್ಲ. ಸೊ ಅದನ್ನು ಅವ್ರ ಅಪರ್ಚುನಿಟಿ ಅಂತೇಳಿ ಇದ್ರೊಳಗೂ ಮೆನ್ಷನ್ ಮಾಡಕತ್ತಾರ. ಸೊ ದಟ್ ಈಸ್ ಬೈ ವ್ಯಾಲ್ಯೂ ಅಡೆಡ್ ಪ್ರಾಡಕ್ಟ್ಸ್ ನೀವು ಮಾಡಿದ್ರಿ ಅಂತಂದ್ರೆ ಇಲ್ಲಿ ಎಂಪ್ಲಾಯ್ಮೆಂಟ್ನೂ ನಾವು ಕ್ರಿಯೇಟ್ ಮಾಡ್ತೀವಿ, ಇಂಡಸ್ಟ್ರೀಸ್ನೂ ಬೆಳೆಸ್ತೀವಿ, ಸೊ ಹಿಂಗಾಗಿ ಎಕ್ಸ್ಪೋರ್ಟ್ಸ್ನೂ ನಾವು ಜಾಸ್ತಿ ಅದರಿಂದ ಮಾಡ್ಬೋದು. ಓಕೆ, ಸೆಟ್ಟಿಂಗ್ ಅಪ್ ಅ ಡೆಡಿಕೇಟೆಡ್ ಟೆಸ್ಟಿಂಗ್ ಲ್ಯಾಬ್ ಇದರ್ ಸ್ಟೇಷನರಿ ಆರ್ ಮೊಬೈಲ್. ಸೊ ಈ ಪ್ರಾಡಕ್ಟ್ಸನ್ನು ಟೆಸ್ಟ್ ಮಾಡೋಕ್ಕಂತೇಳಿ ಡೆಡಿಕೇಟೆಡ್ ಸ್ಟೇಷನರಿ ಲ್ಯಾಬ್ಸ್ ಅಥವಾ ಮೊಬೈಲ್ ಲ್ಯಾಬ್ಸ್ನ ನೀವು ತಯಾರು ಮಾಡಿದ್ರಿ ಅಥವಾ ಅದನ್ನು ನೀವು ಮಾಡಿದ್ರಿ ಅಂತಂದ್ರೆ ಅದ್ರೊಳಗೂ ಅಪಾರ್ಚುನಿಟಿ ಜಾಸ್ತಿ ಐತೆ. ಸೊ ಡೆಡಿಕೇಟೆಡ್ ಪ್ಯಾಕ್ ಹೌಸ್ ಇನ್ ನಾರ್ತ್ ಕರ್ನಾಟಕ
ಅಂಡ್ ರೆಕಗ್ನೈಸ್ ದ ನೀಡ್ ಆಫ್ ದ ಅವರ್. ಸೊ ಇದು ಭಾಳ ಇಂಪಾರ್ಟೆಂಟ್ ಪಾರ್ಟ್ ಐತಿ, ಯಾಕಂದ್ರೆ ಎಕ್ಸ್ಪೋರ್ಟ್ಸ್ ಅಂತೂ ಭಾಳ ಮಂದಿ ಮಾಡಕತ್ತಾರ, ಆದ್ರೆ ಎಕ್ಸ್ಪೋರ್ಟ್ಗೆ ಹೊರಗೆ ಬೇಕಾಗಿರುವಂಥ ಪ್ಯಾಕೇಜಿಂಗ್ ಏನೈತಿ ಅದು ಭಾಳ ಮಂದಿಗೆ ಗೊತ್ತಿಲ್ಲ. ಸೊ ಎಕ್ಸ್ಪೋರ್ಟ್ ಪ್ಯಾಕೇಜಿಂಗ್ ಮಾಡಕ್ಕೆ ಒಂದು ಪ್ಯಾಕಿಂಗ್ ಹೌಸ್ ನಾವು ಅಲ್ಲಿ ತಯಾರು ಮಾಡಿದ್ವಿ ನಾರ್ತ್ ಕರ್ನಾಟಕ ಒಳಗೆ. ಅಂತಂದ್ರೆ ಯಾರ್ಯಾರು ಎಕ್ಸ್ಪೋರ್ಟ್ ಮಾಡಕತ್ತಾರ ಆ ಪ್ಯಾಕಿಂಗ್ ಹೌಸ್ ಥ್ರೂನ ಅದನ್ನು ಎಲ್ಲನೂ ಪ್ಯಾಕೇಜಿಂಗ್ ಮಟೀರಿಯಲ್ ಅಥವಾ ಪ್ಯಾಕೇಜಿಂಗ್ ಸ್ಟ್ಯಾಂಡರ್ಡ್ಸ್ ಅದನ್ನ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ದಿಸ್ ಈಸ್ ಅ ಗುಡ್ ಅಪರ್ಚುನಿಟಿ. ಸೊ ಎಕ್ಸ್ಪೋರ್ಟ್ ಮಾಡೋಕ್ಕಿಂತ ಮೊದಲು ನೀವು ಅದನ್ನು ಪ್ಯಾಕಿಂಗ್ ಹೌಸ್ನಾಗ ನೀವು ಇನ್ವೆಸ್ಟ್ ಮಾಡಿ ಅದನ್ನು ಚಾಲೂ ಮಾಡಿದ್ರಿ ಅಂತಂದ್ರೆ ನೀವು ಅದ್ರ ಮುಖಾಂತರ ಎಕ್ಸ್ಪೋರ್ಟ್ನೂ ನಾಳೆ ಮಾಡ್ಬೋದು. ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಫಾರ್ ಡೆಸಿಕೇಟೆಡ್ ಪೌಡರ್, ಟೇಸ್ಟ್ ಮೇಕರ್ಸ್, ಲೆಮನ್ ಕಾನ್ಸಂಟ್ರೇಟ್ ವಿಲ್ ಈಸಿಲಿ ಫೆಚ್ ರೆವೆನ್ಯೂಸ್ ಫ್ರಮ್ ಲೋಕಲ್ ಆಸ್ ವೆಲ್ ಆಸ್ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್. ಸೊ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಏನದವು, ಈ ಡೆಸಿಕೇಟೆಡ್ ಪೌಡರ್ಸ್ ಆಗಲಿ, ಟೇಸ್ಟ್ ಮೇಕರ್ಸ್ ಆಗಲಿ, ಲೆಮನ್ ಕಾನ್ಸಂಟ್ರೇಟ್ಸ್, ಇದನ್ನು ಮಾಡೋಕ್ಕೆ ನೀವು ಇಂಡಸ್ಟ್ರೀಸ್ ಹಾಕಿದ್ರಿ, ಸಣ್ಣ ಸಣ್ಣ ಇಂಡಸ್ಟ್ರೀಸ್ ಹಾಕಿದ್ರಿ ಅಂದ್ರೂ ಕೂಡ ಲೋಕಲಿನೂ ಅದು ಚಲೋ ಮಾರ್ತಾವೆ, ಆಮೇಲೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್ನಾಗೂ ನೀವು ಅದರಿಂದ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ರೆಸ್ಪಾನ್ಸಿಬಿಲಿಟಿ ಮ್ಯಾಟ್ರಿಕ್ಸ್ ಏನೈತಿ, ಆಕ್ಷನ್ಸ್ ರಿಸರ್ಚ್ ಆನ್ ಬೆಸ್ಟ್ ಗ್ಲೋಬಲ್ ವೆರೈಟೀಸ್, ರೆಸ್ಪಾನ್ಸಿಬಿಲಿಟಿ ಯಾರ್ದೈತಿ, ಅಗ್ರಿಕಲ್ಚರ್ ಆ್ಯಂಡ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್. ಸೊ ಇದ್ರೊಳಗೆ ಎಲ್ಲನೂ ಆಕ್ಷನ್ಸ್ ಇವ್ರು ಇಲ್ಲಿ ಬರ್ದಾರ. ಓಕೆ, ಡೆಲಿಗೇಷನ್ ಆಫ್ ಪ್ರೋಗ್ರೆಸಿವ್ ಫಾರ್ಮರ್ಸ್ ಟು ಸ್ಪೇನ್, ಕ್ಯಾಲಿಫೋರ್ನಿಯಾ, ಯು ಎಸ್ ಎ. ಸೊ ಸ್ಪೇನ್, ಕ್ಯಾಲಿಫೋರ್ನಿಯಾ, ಯು ಎಸ್ ಎ ಎದಕ್ಕೆ ಅವರು ಡೆಲಿಗೇಷನ್ ಕರ್ಕೊಂಡು ಹೊಂಟಾರ ಅಂತಂದ್ರೆ ಫಾರ್ಮರ್ಸ್ದು ಅಲ್ಲಿ ಫಾರ್ಮರ್ಸ್ ಏನೇನು ಮಾಡಕತ್ತಾರ, ಜಾಸ್ತಿ ಈಲ್ಡ್ ತರೋ ಸಂಬಂಧ, ಜಾಸ್ತಿ ಅದ್ರ ಸೈಜ್ ಆಗಲಿ, ಜ್ಯೂಸಿನೆಸ್ ಆಗಲಿ, ಅಥವಾ ಅದ್ರ ಸಿಟ್ರಿಕ್ ಆ್ಯಸಿಡ್ ಕಂಟೆಂಟ್ ಆಗಲಿ, ಅದನ್ನು ಬೆಳೆಸೋ ಸಂಬಂಧ ಅಲ್ಲಿ ಫಾರ್ಮರ್ಸ್ ಏನು ಮಾಡತ್ತಾರ ಅದನ್ನು ನೋಡಕ್ಕೆ ಇವರು ಡೆಲಿಗೇಷನ್ ತೊಗೊಂಡು ಹೋಗ್ರಿ ಅಂತ ಹೇಳ್ತಾರೆ. ರೆಸ್ಪಾನ್ಸಿಬಿಲಿಟಿ ಯಾರ್ದೈತಿ, ಲೈಮ್ ಬೋರ್ಡ್ ಕರ್ನಾಟಕ. ಫಾರ್ಮರ್ ಸೆನ್ಸಿಟೈಸೇಷನ್ ಪ್ರೋಗ್ರಾಮ್ ಆನ್ ಅವೈಲೇಬಲ್ ಅಪರ್ಚುನಿಟೀಸ್, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಸ್. ಇನ್ವೈಟಿಂಗ್ ಎಕ್ಸ್ಪೋರ್ಟರ್ಸ್, ಆಂಟ್ರಪ್ರಿನರ್ಸ್ ಟು ಇನ್ವೆಸ್ಟರ್ಸ್ ಮೀಟ್ ಫಾರ್ ಕಾಂಟ್ರಾಕ್ಟ್ ಫಾರ್ಮಿಂಗ್ ಆ್ಯಂಡ್ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್. ಇದು ಲೈಮ್ ಬೋರ್ಡ್ ಕರ್ನಾಟಕ ಆ್ಯಂಡ್ ಡಿ ಐ ಸಿ. ಫಾರ್ಮರ್ ಡೇಟಾಬೇಸ್ ಆ್ಯಂಡ್ ಅಗ್ರಿಗೇಷನ್ ಆಫ್ ದ ಪ್ರೊಡ್ಯೂಸ್. ಓಕೆ, ಲೈಮ್ ಬೋರ್ಡ್, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆ್ಯಂಡ್ ಎಫ್ ಇಒಸ್. ಪ್ರೊಸೆಸಿಂಗ್ ಟೆಕ್ನಾಲಜಿ ಆ್ಯಂಡ್ ವ್ಯಾಲ್ಯೂ ಅಡಿಷನ್ ಹ್ಯಾಂಡ್ ಹೋಲ್ಡಿಂಗ್. ಲೈಮ್ ಬೋರ್ಡ್ ಥ್ರೂ ಸಿ ಎಫ್ ಟಿ ಆರ್ ಐ ಮೈಸೂರ್ ಆ್ಯಂಡ್ ಐ ಐ ಎಫ್ ಪಿ ಟಿ ತಂಜಾವೂರ್. ಎಕ್ಸ್ಪೋರ್ಟ್ ಟ್ರೈನಿಂಗ್, ಓರಿಯೆಂಟೇಷನ್ ಆ್ಯಂಡ್ ಮಾರ್ಕೆಟ್ ಇಂಟೆಲಿಜೆನ್ಸ್, ಅಫ್ಕೋರ್ಸ್ ವಿ ಟಿ ಪಿ ಸಿ, ಆಮೇಲೆ ಅದು ನಾವು ಮಾಡ್ತೀವಿ. ಸೊ ನೆಕ್ಸ್ಟ್ ಈಸ್ ರೆಗ್ಯುಲೇಟರ್ಸ್ ಆ್ಯಂಡ್ ಸರ್ವಿಸ್ ಪ್ರೊವೈಡರ್ಸ್. ಸೊ ರೆಗ್ಯುಲೇಟರ್ಸ್ ಆರ್ಗನೈಸೇಷನ್ಸ್ ಯಾವ್ಯಾವ ಅದಾವು, ಅವ್ರದ್ದೇನೇನು ಸರ್ವಿಸಸ್ ಅದಾವು, ಆಮೇಲೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲಿ ಕೊಟ್ಟಾರ. ಸೊ ನಿಮಗೆ ಏನರ ಡೀಟೇಲ್ಸ್ ಬೇಕಾಗಿದ್ದು ಅಂತಂದ್ರೆ ಯು ಕ್ಯಾನ್ ಗೋ ಥ್ರೂ ದಿಸ್. ವಿಡಿಯೋನ ಪಾಸ್ ಮಾಡಿರಿ, ಆರಾಮಾಗಿ ನೋಟ್ ಮಾಡಿರಿ, ನಾನು ಓದಿ ಹೇಳೋದ್ರಿಂದ ಏನು ಪಾಯಿಂಟ್ ಇಲ್ಲ, ಬಿಕಾಸ್ ಇಟ್ ಈಸ್ ಸೆಲ್ಫ್ ಎಕ್ಸ್ಪ್ಲನೇಟರಿ. ಸೊ ದ್ಯಾಟ್ಸ್ ಇಟ್, ಥ್ಯಾಂಕ್ ಯು ವೆರಿ ಮಚ್. ಸೊ ಲೆಮನ್ದು ಪ್ರಾಡಕ್ಟ್ಸ್ ಏನಾದರೂ ನೀವು ಎಕ್ಸ್ಪೋರ್ಟ್ ಮಾಡ್ಬೇಕನ್ನತ್ತಿದ್ರಿ ಅಂತಂದ್ರೆ ಡೆಫಿನೆಟ್ಲಿ ನಮ್ಮ ನಾರ್ತ್ ಕರ್ನಾಟಕ ಬಿಜಾಪುರ್ ರೀಜನ್ನಿಂದ ಚಲೋ ಅಪರ್ಚುನಿಟಿ ಐತಿ. ಪ್ಲಸ್ ಲೆಮನ್ದು ಬೈ ಪ್ರಾಡಕ್ಟ್ಸ್ ಏನೇನದಾವು, ಲೆಮನ್ ಕಾನ್ಸಂಟ್ರೇಟ್, ಲೆಮನೇಡ್ಸ್, ಆಮೇಲೆ ಡೆಸಿಕೇಟೆಡ್ ಲೆಮನ್ ಪೌಡರ್. ಸೊ ಇವೆಲ್ಲ ಏನು ಪ್ರಾಡಕ್ಟ್ಸ್ ಅದಾವೋ ಅದರದ್ದು ಸಣ್ಣ ಸಣ್ಣ ಇಂಡಸ್ಟ್ರೀಸ್ ಹಾಕಿ ಅದನ್ನು ನೀವು ಎಕ್ಸ್ಪೋರ್ಟ್ ಮಾಡೋಕೆ ನೋಡಿದ್ರಿ ಅಂತಂದ್ರೆ ಅದರದ್ದು ಜಾಸ್ತಿ ಡಿಮಾಂಡ್ ಐತಿ. ಓಕೆ, ಸೊ ಇಂಪಾರ್ಟೆಂಟ್ ಲಿಂಕ್ಸ್ ಈ ಪಿ ಪಿ ಟಿ ಒಳಗೆ ಏನಿದ್ದು ಇದೆಲ್ಲ ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಸೊ ಇನ್ ಕೇಸ್ ನಿಮಗೆ ಏನಾರ ಡೌಟ್ಸ್, ಕ್ವೆಶನ್ಸ್ ಅಥವಾ ಕ್ವೆರೀಸ್ ಇದ್ದು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್, ಆಲ್ ದಿ ಬೆಸ್ಟ್, ಬಾಯ್ ಬಾಯ್.